ಮಾಡೋದಕ್ಕೆ. ಇಂದು ಈ ಮಡಿ ಸೌಕಾರನಾದ ನಾನು ರಂಟಿ ರಾಮಣ್ಣನ ಮನತ್ತನಕ್ಕೆ ವೇದವನ್ನು ಕಳಿಸಿರುವ ರಾಮ ಕಳಿಸಿದ ಹನುಮಂತನ ಉದ್ದೇಶ ಸೀತಮಾತೆಯ ರಕ್ಷಣೆ. ಇಂದು ನಾನು ಮನುಷ್ಯಕಾರನಾದ ಸೂತ್ರಧಾರಿ ಸೂಗಾಳನ್ನು ಕಳಿಸಿರುವೆ ರಂಟಿ ರಾಮಣ್ಣನ ಸಂಸಾರಕ್ಕೆ ಸಮಾಧಿ ಕಟ್ಟಲೆ. ರಂಟಿ ರಾಮ ಸುರ ಸುಂದರ ಹುಡುಗಿಯರಿಗೆ ನಾನು ಮಾಮ. ನಿನ್ನ ಮುತ್ತಿನ ಮಡದಿ ಗಾಯತ್ರಿ ಹೊಡೆದೆ ಇಂದು ನಾನು ನಡೆಸುವ ಕಾಮ. ಸುಧಾ ಸುಧಾ ಬನ್ನಿ, ನಿಮ್ಮ ದಾರಿಯನ್ನೇ ಕಾಯ್ತಾ ಇದೆ. ಇಂದು ನಾವು ರಚಿಸಿದ ನಾಟಕದ ಪ್ರಥಮ ಪ್ರವೇಶ ಕಾರ್ಯ ಸಿದ್ಧವಾಗುತ್ತಾನೆ. ಕಾಲು ದಾರಿಯಲ್ಲಿ ನಡೆಯುವ ಹೆಣ್ಣಲ್ಲ ನಾನು. ನೋಡಿ, ಕಾಂಚಾಣಂ ಕಾರಿಸಿದ್ವಿ. ಅರ್ಥವಾಯ್ತು ಸುಧಾ. ನಮ್ಮೆಲ್ಲ ಕಾರ್ಯಗಳು ಮುಗಿದ ಮೇಲೆ ನಿನಗೆ ಕೇಳಿದಷ್ಟು ಹಣ ಕೊಡ್ತೇನೆ. ನನ್ನ ಮೇಲೆ ವಿಶ್ವಾಸ ಬಿಡು. ನೋಡಿ, ನಾನಂತೂ ನಿಮ್ಮನ್ನ ನಂಬಿದ್ದೀನಿ. ನೋಡಿ, ಮೊದಲು ಬಂದ ಕೆಲಸವನ್ನ ಆರಂಭ ಮಾಡಿ. ಆರಂಭಿಸುವ ಮುನ್ನ ನಿನ್ನ ಕಣ್ಣ ಕಾಡಿಗೆ ಸಂಚಿಗೆ, ತುಟಿ ಅಂಚಿನ ಮಿಂಚಿಗೆ ನನ್ನ ಮನ ಮಿಡಿಯುತ್ತದೆ ನಿನ್ನೊಂದಿಗೆ ಆಡಿಕೊಡಿಯಲು. ಆಯ್ತು ನನ್ನ ಮನದ ರಾಜ, ನಿಮ್ಮ ಆಸೆಯಂತೆ ನಾನು ಆಡಿ ಕುಡಿಯುತ್ತೇನೆ.
ಎಲ್ಲರೂ ಹೊರಗೆ ಹೋಗಿದ್ದಾರೆ. ಇನ್ನೇನು ಬರುವ ಸಮಯ ಆಯ್ತು. ನೀವು ಹೇಳಿದ ಎಲ್ಲ ಕೆಲಸನ ನಾನು ಮಾಡಿ ಮುಗಿಸ್ತೀನಿ. ಸರಿ, ನಾನೀಗ ಬರಲಾ? ಸುಧಾ, ಸುಧಾ, ಯಾರ್ಯಾರು ಎಲ್ಲೆಲ್ಲಿರೋರು? ಆಚಾರ ಹೇಳುವರ ಮನೆಯಲ್ಲಿ 6 ಜನ ಪಿಡಿಯಕರಿದ್ರಂತೆ. ಕಾಸಿನಾಸಿಗೆ ಬಂದಿರುವ ಇವಳಿಂದ ಈ ಮಣಿಸೌಕರಿಗೆ ಉಪದೇಶ. ಗಾಯತ್ರಿ, ಬಾ ಗಾಯತ್ರಿ. ನೀವು ನಮ್ಮ ಮನೆಯಲ್ಲಿ ಅವಶ್ಯವಿದ್ದಾಗ ಬರಬೇಕು. ಹಾಲು ಬೇಕಾದರೆ ಹಸುವಿನ ಮೊಲೆ ಹಿಂಡದಿ ಅದರ ಕೊಂಬುಗಳನ್ನು ಹಿಂಡಿದರೆ ಏನು ಪ್ರಯೋಜನ? ಈ ನಿಮ್ಮ ಮಾತಿನ ಅರ್ಥವೇನು? ಅರ್ಥ ಅನರ್ಥಕ್ಕೆ ಮೊದಲು ಅರ್ಥ ಬಿಡಿಸುವೆ, ಸಮರ್ಥವಾಗಿ ಕೇಳು. ಬೇಗ ಕಾಳು ಕಡಿಯನ್ನು ನಿನ್ನ ಗಂಡನನ್ನು ಕೇಳಿದೆ, ಅದಕ್ಕ ಅವನು ಒಪ್ಪಲಿಲ್ಲ. ನೋಡಿ, ನಮ್ಮ ಯಜಮಾನರು ತೆಗೆದುಕೊಂಡ ನಿರ್ಣಯ ಯಾವಾಗ್ಲೂ ಕೂಡ ಸರಿಯಾಗಿರುತ್ತೆ. ಯಾಕೆಂದ್ರೆ ಅವ್ರು ಈ ಭೂತಾಯಿ ಮಗ, ಜನ ಮೆಚ್ಚಿದ ನಾಯಕ. ಅಷ್ಟೇ ಅಲ್ಲದೆ ನಮ್ಮೂರಿನ ಹೆಮ್ಮೆಯ ರೈತ. ನಿನ್ನ ಗಂಡನ ಗುಣಗಾನ ಕೇಳಲು ನಾನಿಲ್ಲಿಗೆ ಬಂದಿಲ್ಲ. ಮೊದಲಿಯಾಗಿ ಬುದ್ಧಿ ಹೇಳಿದರೆ ನಿಮಗೆ ಜೀವನ ಇಲ್ಲ. ನನ್ನ ಕೈಯಿಂದಲೇ ನಿಮ್ಮೆಲ್ಲರ ಮರಣ. ಈ ನಿನ್ನ ಹೆದರಿಕೆ ಮಾತಿಗೆಲ್ಲ ಅಂಜುವ ಹೆಣ್ಣಲ್ಲ ಕಣೋ ನಾನು. ಹಾಗತ್ತ ನಿಮ್ಮನ್ನ ನೆಮ್ಮದಿಯಿಂದ ಬಾಳಲು ಈ ಊರಲ್ಲಿ ಬಿಡುವುದಿಲ್ಲ. ಒಂದು ಹೆಣ್ಣಿನ ಮುಂದೆ ನಿಂತು ನಿನ್ನ ಪೌರುಷವನ್ನು ಕೊಚ್ಕೊಳ್ತಾ ಇದೆಯಲ್ಲ, ನೀನೊಬ್ಬ ಗಂಡಸಲ್ಲ. ಹೋಗಿದ ಕೂಗಿತ್ತೆಂದರೆ ವಸಂತ ಮಾಸ ಬಂತಿ ಎಂದ ಅರ್ಥ. ಈ ಮಣಿ ಮನಸ್ಸು ಮಾಡಿದ್ರ ಒಂದು ಹೆಣ್ಣಿನ ಸೀಲೆ ಸರ್ವನಾಶ ಎಂದ ಅರ್ಥ. ಲೇ, ಮೊದಲು ದೂರ ಸರಿದು ನಿಂತು ಮಾತಾಡೋ ಪಾಪಿ. ಕೊತ್ತಲ ಮತ್ತಿನಲ್ಲಿ ಮೆತ್ತಗೆ ಮಲಗಿದ್ದ ಕಾಮ ಎಂಬ 2 ಅಕ್ಷರವನ್ನು ಬಡಿದೆಬ್ಬಿಸಿದೆ. ಮದುವೆಯಾಗಿ ವರ್ಷ ಕಳೆದರು ಮಕ್ಕಳ ಕೊಡಲಾಗದ ನಿನ್ನ ಗಂಡ ಒಬ್ಬ ಚಂಡ. ಬಂಡತನದಿಂದ ಬಗಳಿದ ನಿನಗೆ ಕಾಮಾಕಿಯ ಪರಿಚಯ ಮಾಡಿಸೋನು ಈ ಮೆಂಡ. ಮಾತಾಡೋ ಪಾಪಿ. ಒಂದು ಹೆಣ್ಣಿನ ಮುಂದೆ ಅಪ್ಪಚ್ಚಿ ಕೊಬ್ಬಿಟ್ಟು ನಿನ್ನ ಪೌರುಷವನ್ನು ತೋರಿಸ್ತಾ ಇದೆಯಲ್ಲ, ನೀನು ಮರ್ತಿದೀಯ ಅಂತ ಕಾಣುತ್ತೆ. ಈ ಮನೆಯಲ್ಲಿ ಒಂದು ಒಂಟಿ ಸಲಗ ಇದೆ ಅನ್ನೋದನ್ನ. ಒಂಟಿ ಸಲಗ? ನಿನ್ನ ಒಂಟಿ ಸಲಗವನ್ನು ಬಲೆ ಹಾಕಿ ಬಂಧಿಸುವುದು ಗೊತ್ತು. ಮಣ್ಣಲ್ಲಿ ಮಲಗಿಸುವುದು ಗೊತ್ತು. ಮಾತು ಕಳೆದರು ಹೊತ್ತು ಮಾತು
ಬೆಳೆಸಿ ಕಳೆಯಬೇಡ ಹೊತ್ತು ಸುಮ್ಮನೆ ಬಂದು ಕೊಡೆ ಮತ್ತೆ ನಿನ್ನ ಕರೆಯಲ್ಲಿ ಬೀಳೋದಕ್ಕೆ ನನ್ನ ಮೈದುನಲ್ಲ ಕಣ ಬಾಲಕ. ಈ ಭೂತಾಯಿಯ ಸೇವಕ, ನಿಷ್ಠೆಯಿಂದ ಮಾಡುವ ಕಾಯಕ, ಹೇಳಿದ ಗುರಿಯನ್ನು ಸಾಧಿಸುವ ಸಾಧಕ. ಹೆಮ್ಮೆಯಿಂದ ಹೇಳ್ತೇನೆ, ನನ್ನ ಹಿರಿಯ ಮಗ ವಿಕ್ರಮನೇ ಈ ನಮ್ಮೂರಿನ ನಾಯಕನೆಂದು. ವಿಕ್ರಮ ಗೋತ್ರು, ನೀನು ಹೆಮ್ಮೆಯಿಂದ ಮಗನೆಂದು ಕರೆಯುವ ಆ ವಿಕ್ರಮನಿಗೆ ಮಸಣದಲ್ಲಿ ಆ ವಿಕ್ರಮನಿಗೆ ನನ್ನ ಅಕ್ರಮ ತೋರಿಸಿ ಮಸಣವನ್ನು ಸಕ್ರಮಗೊಳಿಸುವೆ ಅವನ ದೇಹವನ್ನು. ಅದಕ್ಕೆ ಮೊದಲು ನಿನಗೆ ತೋರಿಸುವೆ ನನ್ನ ಪರಾಕ್ರಮವನ್ನು. ಈ ನಮ್ಮ ಭರತ ನಾಡಿನಲ್ಲಿ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡೋರಿಗೆ ಎಂತ ಶಿಕ್ಷೆ ಇದೆ ಅಂತ ಈ ಕಾನೂನು ಹೇಳ್ತಾ ಇದ್ರು ಕೂಡ ಅದಕ್ಕೆ ಹೆದರದೇ ಇರುವಂತ ನೀನೊಬ್ಬ ಮುಟ್ಟಾಳ. ನಿನಗೆ ಜನ್ಮ ಕೊಟ್ಟವಳು ಕೂಡ ಒಂದು ತಾಯಿ ಅನ್ನೋದನ್ನ ಮರಿಬೇಡ. ಮೊದಲು ಆ ಹೆಣ್ಣಿಗೆ ಗೌರವವನ್ನು ಕೊಟ್ಟು ಬದುಕೋದನ್ನ ಕಲಿ. ಅದನ್ನ ಬಿಟ್ಟು ಒಂದು ಹೆಣ್ಣಿನ ಮೇಲೆ ನಿನ್ನ ಕಾಮದ ದೃಶ್ಯವನ್ನ ತೀರಿಸಿಕೊಳ್ಳೋದಕ್ಕೆ ಬಂದಿದ್ದೆ ಆದ್ರೆ ನಿನ್ನ ಪಾಲಿಗೆ ನಾನು ಮಹಾಮಾರಿಯಾಗಬೇಕಾದಿತ್ತು. ಎಚ್ಚರ. ಇದು ಕಾನೂನು. ಕಾಳಧನಿಕರ ಕೈಯಲ್ಲಿದೆ ನಿನ್ನ ಕಾನೂನು. ಹಣದಾಸೆಗೆ ಸತ್ಯವನ್ನೇ ಸಾಯಿಸಿ ಕೊಡಿಸುವರಲ್ಲಿ ಜಾಮೀನು. ಗಾಯತ್ರಿ, ಮಹಾಮಾರಿ ಮಾತಿಗೆ ಚೆನ್ನ. ನಿನ್ನ ಗಂಡ ಬರುವ ಮುನ್ನ ನಾನಿಡುವೆ ನಿನಗೆ ಗೊನ್ನ. ಅವಿವೇಕಿ, ಇಷ್ಟೊತ್ತಿಗಾಗ್ಲೇ ನಾನು ಹೋಗದೆ ಇರೋ ವಿಚಾರವನ್ನ ನನ್ನ ಗಂಡ ಮೈದನಿಗೆ ತಿಳಿದಿರುತ್ತೆ. ಇಷ್ಟೊತ್ತಾದ್ರೂ ನನ್ನ ನತ್ತಿಗೆ ಯಾಕೆ ಬಂದಿಲ್ಲ ಅಂತ ನನ್ನ ಗಂಡ ಮೈದನ ಇಲ್ಲಿಗೆ ಬಂದಿದ್ದೆ ಆದ್ರೆ ಹಾರಿ ಹೋಗುವುದು ಹಾರಿನ ರುಂಡ. ಗಾಯತ್ರಿ, ರುಂಡ ನಿನ್ನ ಗಂಡ ಮೈದುನರ ಪೌರುಷ ಕೊಚ್ಚಿ ಹೇಳುವ ನಿನ್ನಂತ ಹೆಣ್ಣ ಬದುಕಿರಬಾರದು. ಹೇಗಾಯ್ತು? ಕೊನೆಯ ಬಾರ ನೆನೆಸಿಕೋ. ನಿನ್ನ ಗಂಡ ಮತ್ತು ನಿನ್ನ ಮೈದುನನ್ನ ಮುಗಿಯಿತು ಗಾಯತ್ರಿ ನಿನ್ನ ಜೀವನ. ಇಲ್ಲಿ ನಡೆದಿರೋ ವಿಚಾರವನ್ನ ನನ್ನ ಗಂಡ ಮೈದನಿಗೆ ತಿಳಿದಿದ್ದೆ ಆದ್ರೆ ಅಮ್ಮ ಇವರನ್ನ ಕೊಂದು ಜೈಲು ಸೇರ್ತಾರೆ. ಯಾವುದೇ ಕಾರಣಕ್ಕೂ ಈ ವಿಚಾರ ಅವ್ರಿಗೆ ತಿಳಿಯಬಾರ್ದು, ಹೇಳಬಾರ್ದು. ಹೇಳಮ್ಮ ಅತ್ತಿಗೆ, ಏನಾಯ್ತು ಅಂತ ಹೇಳಮ್ಮ.
ಅತ್ತಿಗೆ ಅಕ್ಕ ಏನಾಯ್ತೆಂದು ಹೇಳ ಅತ್ತಿಗೆ. ಅಕ್ಕ ಏನಾಯ್ತು ಅಂತ ಹೇಳಕ್ಕ. ದನಗಳಿಗೆ ಮೇವು ಹಾಕಿ ಬರ್ಬೇಕಾದ್ರೆ ಕಾಲು ಜಾರಿ ಗೊತ್ತಲಿ ಮೇಲೆ ಬಿದ್ದು ನನ್ನ ಪ್ರಾಣ ಹೋಗುವಂತ ಸಂಸ್ಕಾರ ಬಂದದಕ್ಕೆ ತಪ್ಪ. ವಿಕ್ರಮ, ಗಾಡಿ ಕಟ್ಟಪ್ಪ, ನಿನ್ನ ಅತ್ತಿಗೆಯನ್ನು ಆಸ್ಪತ್ರೆಗೆ ಕರೆದು. ಇಲ್ಲ ಅತ್ತಿಗೆ, ಇದರಲ್ಲಿರುವ ಮೋಸವಿದೆ. ಇದು ಹೇಳಮ್ಮ. ನಾವಿಲ್ಲದ ಸಮಯವನ್ನು ಸಾಧಿಸಿ ತಾಯಿ ಎಂದಿರುವ ನಿನ್ನ ಮೇಲೆ ಸಾವಿನ ಸವಾರಿ ಮಾಡಿದ ಆ ದುಷ್ಟನು ಯಾವನೇ ಆಗಿರಲಿ ಅವನನ್ನು ಹುಡುಕಿಕೊಂಡು ಬಂದು ಅವನ ಎದೆಯನ್ನು ಸಿಹಿ ಹೊರಬರುವ ಬಿಸಿ ರಕ್ತವನ್ನು ಕಟಕಟಲ್ಲಿ ಕುಡಿದು ಅವನ ದೇಹದ ಮಾಂಸಖಂಡಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಅವನ ರುಂಡವನ್ನು ಚೆಂಡಾಡಿ ನಿನ್ನ ಪಾದದಡಿ ನಿಡ್ತೇನೆ. ಹೇಳತ್ತಿಗೆ ಅವನು ಯಾರೇ ಅಲ್ಲ. ಇಲ್ಲ ಮಗ, ಯಾರ ಮೇಲೂ ಕೂಡ ಸಂಶಯ ಬೇಡ. ನಾನು ಹೇಳ್ತಾ ಇರುವ ಮಾತು ಸತ್ಯವಿದೆ, ಸತ್ಯವಿದೆ ಅಮ್ಮ. ನಾವು ವಿಕ್ರಮ, ಗಾಡಿ ಕಟ್ಟಪ್ಪ, ನಿನ್ನ ಅತ್ತಿಗೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ. ಬೇಡವೇ ಬೇಡ. ಏನೆಲ್ಲ ಕತೆ ಎಲ್ಲಿಗೆ ಮುಗಿದೋಯ್ತದೆ, ಮುಗಿದೋಯ್ತು ನೋಡಿ. ನನಗೊಂದೇ ಒಂದು ಮಾತನ್ನ ನಡೆಸ್ಕೊಡ್ತೀರ? ಅದು ಏನಂತ ಹೇಳು ಗಾಯತ್ರಿ, ಅದು ಏನಂತ ಹೇಳು ಗಾಯತ್ರಿ, ನಾನು ನಡೆಸಿಕೊಡುತ್ತೇನೆ. ನೋಡಿ, ಆ ಕೆಟ್ಟ ಸಾಹುಕಾರನ ಸಾಲವನ್ನು ಕೊಟ್ಟು ಮೊದಲು ಅವನಿಂದ ದೂರ ಬಿದ್ದು ಬಿಡಿ. ನನ್ನ ಮೈದುನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಸುಧಾಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ, ನನ್ನನ್ನು ನಿಮ್ಮ ಮಡಿಲಿನಲ್ಲಿ ಮಲಗಿಸ್ಕೊಳ್ಳಿ. ಯಾಕೆ ನಿಮ್ಮ ಮಡಿಲಿನಲ್ಲೇ ನನ್ನ ಪ್ರಾಣ ಹೋಗ್ಬೇಕು ಕಣ್ರೆ. ದೇವರೇ, ಅಯ್ಯೋ ದೇವರೇ, ನನ್ನ ಗಾಯತ್ರಿಗೆ ಕಪ್ಪ ಈ ಸತ್ಯ ಹೇಳು ದೇವ. ವೈದ್ಯರ ವಿನೋದ, ಸುಧಾ, ಅತ್ತಿಗೆ ಅಮ್ಮ, ತ್ರಿಲೋಕ ಮಾತೆ ಹರಿಯರು. ಅಮ್ಮ, ತ್ರಿಲೋಕ ಮಾತೆ ಹರಿಯರು ಬ್ರಹ್ಮಾದಿಗಳಿಗೆ ಜನ್ಮ ಕೊಟ್ಟು ತಾಯಿಯೇ 9 ತಿಂಗಳ ಹೊತ್ತು ನಿನ್ನ ಪ್ರೀತಿಯ ಕೈ ತುತ್ತನ್ನು ನೀಡಿ ನಿನ್ನ ಮೈದುನರನ್ನು ನನಗೆ ಒಪ್ಪಿಸಿ ಬಹು ದೂರ ಹೊರಟು ಓದಿಯ ಗಾಯತ್ರಿ. ಗಾಯತ್ರಿ, ಮಾತನಾಡು. ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಬೇಡ. ನೀನಿಲ್ಲದ ನನ್ನ ಬದುಕು ಕತ್ತಲ ಗಾಯತ್ರಿ. ಮಾತನಾಡು ಗಾಯತ್ರಿ, ಮಾತನಾಡು. ಯಾವಾಗಲೂ ನಿನ್ನ ಜೊತೆಯಲ್ಲೇ ಇರಬೇಕು ಅನ್ನಿಸುತ್ತಿದೆ ಎಂದು ಇಂದು ಮುಂಜಾನೆ ಹೇಳಿದ್ದೆ. ಆದರೆ ಈಗ ಮಾತು ತಪ್ಪಿ ಹೊರಟಿರುವೆ ಅಲ್ಲ ಗಾಯತ್ರಿ. ಅತ್ತಿಗೆ ಹೊರಟು ಹೋದ. ಮೈದುನರಿಗೆ ಮಾತೆಯಾಗಿ, ಗಂಡನಿಗೆ ಹೆಂಡತಿಯಾಗಿ, ಮನೆಗೆ ಭಾಗ್ಯಲಕ್ಷ್ಮಿಯಾಗಿದ್ದರೇನೋ ನಮ್ಮನ್ನು ಬಿಟ್ಟು ಹೋಗಬೇಡಪ್ಪ. ಮಾತನಾಡ ಗಾಯತ್ರಿ. ಅತ್ತಿಗೆ, ಚಿಕ್ಕ ವಯಸ್ಸಿನಲ್ಲಿ ತಾಯಿ ಕಳೆದುಕೊಂಡ ಈ ಅನಾಥನಿಗೆ ಹಾಲುಣಿಸಿ ತಾಯಿ ಮಮತೆ ತೋರಿಸಿದ ಮಹಾತಾಯಿ ನೀನು. ಈಗ ಮತ್ತೆ ನನ್ನನ್ನು ಅನಾಥನನ್ನಾಗಿ ಮಾಡಬೇಡ ಅತ್ತಿಗೆ, ಅನಾಥನನ್ನಾಗಿ ಮಾಡಬೇಡ. ನಮ್ಮನ್ನಗಲಿ ಹೋಗಬೇಡ ಅತ್ತಿಗೆ, ನಮ್ಮನ್ನಗಲಿ ಹೋಗಬೇಡ. ಅಕ್ಕ, ಅಂದು
ಅತ್ತಿಗೆ ಅತ್ತಿಗೆ ಅಪ್ಪ, ನೀನು ತೊಡಿಸಿರುವ ಈ ಬೆಳ್ಳಿ ಕಡಗ ಒಮ್ಮೆ ನೋಡಮ್ಮ. ಕೈ ತುತ್ತು ನೀಡಿ ಭೀಮನಂತೆ ಬೆಳೆಸಿರುವ ಈಗೆಲ್ಲ ಪ್ರೀತಿಯ ವಿಕ್ರಮ ಕಣ್ಣೆದುರಿಗಿದ್ದಾನೆ ನೋಡ ಅತ್ತಿಗೆ. ನೀನು ಕಣ್ಣು ಬಿಡಲೇಬೇಕಮ್ಮ, ನೀನು ಕಣ್ಣು ಬಿಡಲೇಬೇಕು ಅತ್ತಿಗೆ. ಹೊಟ್ಟೆ ತುಂಬಾ ಹಸಿದಿದೆ, ಹೊಟ್ಟೆ ತುಂಬಾ ಹಸಿದಿದೆಯಮ್ಮ. ವಿಕ್ರಮ, ಕೈ ತುತ್ತು ನೀಡ ಅತ್ತಿಗೆ, ಕೈ ತುತ್ತು ನೀಡಮ್ಮ. ವಿಕ್ರಮ, ಅಲ್ಲ ವಿಕ್ರಮ, ನಿನ್ನ ಅತ್ತಿಗೆ ಭಗವಂತನಿಗೆ ಕೈ ತುತ್ತು ನೀಡಲು ಕೊಡುತ್ತಾಳಪ್ಪ. ಆ ಭಗವಂತ ಒಮ್ಮೆ ನಿಮ್ಮ ಅತ್ತಿಗೆ ಕೈ ತುತ್ತನ್ನು ಸೇವಿಸಿದರೆ ಮುಗಿದು ಹೋಯ್ತಪ್ಪ, ಮುಗಿದು ಹೋಯ್ತಪ್ಪ. ಮತ್ತೊಂದು ಅತ್ತಿಗೆ ಕೈ ತುತ್ತು ನಮಗೆ ಸಿಗುವುದಿಲ್ಲ ವಿಕ್ರಮ, ಮತ್ತೊಂದು ಸಿಗುವುದಿಲ್ಲ. ನಿಮ್ಮತ್ತಿಗೆ ನಮ್ಮನ್ನು ಬಿಟ್ಟು ಬಾವುದು. ವಿನೋದ್, ವಿಕ್ರಮ್, ಇವರು ಅರೆಸ್ಟ್. ಯಾವ ಕಾರಣಕ್ಕೆ ಇನ್ಸ್ಪೆಕ್ಟರ್? ಕಾರಣ ಕಣ್ಣೆದುರಿರುವಾಗ ಕಾರಣ ಕೇಳುತ್ತಿರುವರಲ್ಲ ಮಿಸ್ಟರ್ ವಿನೋದ್. ಅಂದರೆ ನಿಮ್ಮ ಮಾತಿನ ಅರ್ಥ ಇಷ್ಟೇ ವಿನೋದ್. ನಿಮ್ಮತ್ತಿಗೆ ಸಾವಿನ ಹಿಂದೆ ನಿಮ್ಮಿಬ್ಬರ ಕೈವಾಡ ಇರಬಹುದೆಂಬ ಶಂಕೆ ನಮಗೆ. ಸಾವಿಗಿಂತ ಹೆಚ್ಚಿರುವ ನಮ್ಮ ಅತ್ತಿಗೆಯನ್ನು ನಾವೇಕೆ ಕೊಲೆ ಮಾಡಬೇಕು ಇನ್ಸ್ಪೆಕ್ಟರ್? ಕಾರಣ ಸಾವಿರಾರು ಇರಬಹುದು. ಅಣ್ಣ ತಮ್ಮಂದಿರ ಕಲಹ ಅಥವಾ ಹಣ ಆಸ್ತಿ ದುರಾಸೆ, ಇಲ್ಲವೇ ಹತ್ತಿಗೆ ಮೈದುನ ನೈತಿಕ ಸಂಬಂಧ. ಹೇಮತಿ ಅಂತಿರುವ ನನ್ನ ಅತ್ತಿಗೆಯ ನಡೆದ ಬಗ್ಗೆ ಮಾತನಾಡುವಿಯ? ಕಾಮ ದೃಷ್ಟಿ ಬೀಳುವ ಕಾಮಕರನ್ನು ಬರಿಗಣ್ಣಿನಿಂದಲೇ ಸುತ್ತು ಭಸ್ಮ ಮಾಡುವ ಮಾದರ್ತಿ ನನ್ನ ಅತ್ತಿಗೆ. ಪವಿತ್ರ ಕಾಕಿ ಧರಿಸಿ ಮಾತೆಯ ಸ್ವರೂಪಳಾಗಿರುವ ಮಹಾತಾಯಿಯ ನಡೆದ ಬಗ್ಗೆ ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ನಿನ್ನ ಗುಂಡವನ್ನು ಗುಂಡದಿಂದ ಬೇರ್ಪಡಿಸಿ ಹೊರಬರುವ ಬಿಸಿ ರಕ್ತದಿಂದ ನನ್ನ ಅತ್ತಿಗೆ ಪಾದವನ್ನು ತೊಳೆಯುತ್ತೇನೆ. ಜೈ ಗಂಡುಗಲಿ ರಾಮ. ಇನ್ನು ವಿಕ್ರಮ, ಆ ವೇಷಕ್ಕೆ ಒಳಗಾಗಿ ಅನಾಹುತಕ್ಕೆ ಕಾರಣನಾಗಬೇಡ. ಇನ್ಸ್ಪೆಕ್ಟರ್, ನನ್ನ ಹೆಂಡತಿ ಎಂತವಳೆಂದು ನನಗೆ ಚೆನ್ನಾಗಿ ಗೊತ್ತು. ಶಾಂತಿ ಕಾಪಾಡುವ ನಿಮ್ಮ ಬಾಯಿಯಿಂದ ಅಶಾಂತಿ ಸೃಷ್ಟಿಸುವ ಮಾತುಗಳು ಬರಬಾರದು. ರಮಣ, ಅಪರಾಧಿಗಳನ್ನು ಪತ್ತೆ ಹಚ್ಚಲು ನಾನು ಈ ರೀತಿ ಮಾತನಾಡಬೇಕಾಯಿತು. ಹೋಗಲಿ ಬಿಡಿ, ಇವರನ್ನು ಟೆನ್ಷನ್ ವಿಚಾರಿಸಿಕೊಳ್ಳುತ್ತೇನೆ. ನೋಡಿ ಸರ್, ಇದು ನಮ್ಮ ಮನೆತನದ ವಿಷಯ. ಸತ್ತಿರುವಳು ನನ್ನ ಹೆಂಡತಿ. ಕೋರ್ಟ್ ಕಚೇರಿ ಅಂತ ನಮ್ಮ ಮಾನ ತೆಗೆಯಬೇಡಿ. ನನಗೆ ಯಾರ ಮೇಲೆಯೂ ಅನುಮಾನವಿಲ್ಲ. ಇನ್ನು ನೀವು ಹೊರಡಿ ಸರ್. ಆಯಿತು ನಿಮ್ಮಿಷ್ಟ. ಏ ವಿಕ್ರಮ್, ನನ್ನ ಕತ್ತಿನ ಪಟ್ಟಿಗೆ ಕೈ ಹಾಕಿದೆ ಅಲ್ಲ, ಸಮಯ ಬರಲು ನಿನ್ನನ್ನು ನೋಡಿಕೊಳ್ಳುತ್ತೇನೆ. ವಿನೋದ, ವಿಕ್ರಮ, ವಿನೋದ, ವಿಕ್ರಮ, ನಡಿರಪ್ಪ, ನಡಿರ. ನಿಮ್ಮತ್ತಿಗೆಯನ್ನ ಸ್ವರ್ಗಕ್ಕೆ ಕರೆಸಿಬಿಡು. ಗಾಯತ್ರಿ, ನಮ್ಮನ್ನು ಬಿಟ್ಟು ಬಹುದೂರ ಹೊರಟು ಹೋದೆ. ಗಾಯತ್ರಿ, ಅತ್ತಿಗೆ ನಮ್ಮನ್ನು ಅಗಲಿ ಹೋದರಲ್ಲಪ್ಪ. ಜಿ
ಜ್ಯೋತಿಯೇ ಜೀವ ಜ್ಯೋತಿ ನನ್ನ ಒಟ್ಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ ನನ್ನ ಒಟ್ಟಿಯಾಗಿ ಯಾವ ರೀತಿಯೇ ಜೀವ ಜ್ಯೋತಿಯೇ ನನ್ನ ಒಟ್ಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ ನನ್ನ ಒಟ್ಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿಯೇ ಸುಧಾ, ಅತ್ತಿಗೆಯ ಸಾವು ಹೇಗಾಯ್ತೆಂಬುದೇ ನಿಗೂಢವಾಗಿದೆ. ಹೌದು ರೀ, ಆ ವಿಕ್ರಮನ್ನ ವಿಚಾರಿಸಿದ್ರೆ ಎಲ್ಲ ರಹಸ್ಯ ಬಯಲಿಗೆ ಬೀಳುತ್ತೆ. ವಿಕ್ರಮಣ್ಣ ತುಂಬಾ ಒಳ್ಳೆಯವನು ಸುಧಾ. ಅದಕ್ಕೆ ನಿಮ್ಮನ್ನ ಮೂರ್ಖರು ಅಂತ ಹೇಳ್ತಾರೆ. ನೋಡೋದಕ್ಕೆ ಒಳ್ಳೆಯವರಾಗಿ ಕಾಣ್ತಾರೆ. ನೋಡ್ರಿ, ನಿಮ್ ಅಣ್ಣಂದ್ರು ಬರೀ ಕುತಂತ್ರಿಗಳು. ಏನು ಹೇಳುತ್ತೀರ ಸುಧಾ? ನೋಡ್ರಿ, ಜನರ ಕಣ್ಣಲ್ಲಿ ಅವರು ದೊಡ್ಡವರು, ಆದ್ರೆ ಮನೆಯಲ್ಲಿರುವ ಆಸ್ತಿ ಅಂತಸ್ತನ್ನೆಲ್ಲ ಅವ್ರ ಕೈ ಸೇರಿದ್ರೆ ಮತ್ತೆ ನಿಮ್ಮ ಗತಿ. ಚಚೆ, ಅಂತ ಸಣ್ಣ ಬುದ್ಧಿಯವರಲ್ಲ ನಮ್ಮ ಅಣ್ಣಂದಿರು. ನನಗಿಂತ ನಿಮಗೆ ಅವರೇ ಹೆಚ್ಚಾದ್ರೇನು? ನೋಡಿ, ಊರಲ್ಲಿ ಎಲ್ಲಿ ಕೇಳಿದ್ರು ನಿಮ್ಮ ಅಣ್ಣನ ಹೆಸರು, ನಿಮ್ಮ ಹೆಸರು ಒಬ್ರಾದ್ರೂ ಹೇಳ್ತಾರೇನೋ. ಅದಕ್ಕೆ ನಿಮ್ಮನ್ನ ದೊಡ್ಡವಂತ ಹೇಳೋದು. ಹೌದು, ಎಲ್ಲ ಆಳ್ಕಿನೂ ಅವ್ರದೇ. ಸುಧಾ, ಈಗ ನಾನೇನು ಮಾಡಲಿ? ಹೇಗಿದ್ದರೂ ಬೆಳೆ ಮಾರಿ ಬರೋ ಹಣವನ್ನ ಪೇಟೆ ತೆಗೆದುಕೊಂಡು ಹೋಗ್ತೀರಲ್ಲ, ಅದರಲ್ಲಿ ನನಗೆ ಚಿನ್ನದ ಸರ ಕೊಡಿಸ್ತೀರಾ? ಆಯ್ತು ಸುಧಾ, ನಿನ್ನ ಮಾತನ್ನು ನಾನು ಪಾಲಿಸುತ್ತೇನೆ. ಇಷ್ಟು ದಿವಸ ನಾನು ನನ್ನ ಅಣ್ಣಂದಿರ ಮಾತುಗಳನ್ನು ಕೇಳ್ತಿದ್ದೆ, ಇನ್ನು ಮೇಲೆ ನಿನ್ನ ಮಾತುಗಳನ್ನೇ ಕೇಳುತ್ತೇನೆ. ಇಷ್ಟು ಸಾಕ್ರಿ. ಬನ್ನಿ, ನಿಮ್ಮಂತ ಪತಿ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಅಂತೂ ಈ ಮಡದಿಯ ಮರವನ್ನ ಗೆದ್ದು ಬಿಟ್ರಿ ನೀವು. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ಸುಂದರ
ಎಂತ ಶ್ರೀಮತಿ ಕೈ ಹಿಡಿದಾಗ ಎನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಎಂದೊಂದಿಗೆ ನಾವು ಸೇರಿರುವಾಗ ಬದುಕು ಚಂದವೇ ಬಸ್ ನಿಲ್ದಾಣದವರೆಗೆ ನೀನು ನನ್ನ ಜೊತೆಲೇ ಬಾ. ರಾಜೇಂದ್ರನ ಮನರಳಿ ಆಗಮನವಾಯಿತು, ಹೂದೋಟ ಸುಳಿಯಿತು. ಏನವಳ ಮೈಮಾಟ, ಯೌವನದ ಚೆಲ್ಲಾಟ, ಅದಕ್ಕೆಂದು ನಾನು ಅವಳೊಂದಿಗೆ ಕಾಮದಾಟ. ಸುಧಳ ಹುಡುಗೆ, ಹಂಸದ ನಡಿಗೆ, ಬ್ರಹ್ಮನ ಕೊಡುಗೆ, ಕೊಳುಕು ಒಳಸೊಂಟ, ಸವಿಯಬೇಕಾದರ ದಂಟ, ಬೆಳೆಸಬೇಕ ಅವಳೊಂದಿಗೆ ನಂಟ. ವಿನೋದನ ಪ್ರಯಾಣ ಬಸ್ ನಿಲ್ದಾಣ, ನನ್ನ ಆಸೆ ತೀರದ ಬಳಿಕ ಸುಧಾ ಪ್ರಾಣ ಅಜ್ಞಾನ. ರಾಮಣ್ಣನ ಮನೆತನದ ಹೆಣ್ಣು, ರಾಜೇಂದ್ರನ ಕಾಮನ ಕಣ್ಣ. ದೇವರಲ್ಲಿ ಬರುವ ಸುಧಾ ನನ್ನ ಕೈಯಲ್ಲಿ ಸಿಕ್ಕು ಆಗೋಳ ಹಾಗೆ ನೋಡಿ, ನನ್ನನ್ನು ಯಾಕೆ ತಡೆದು ನಿಲ್ಸಿದ್ರಿ? ನಿನ್ನ ರೂಪರಾಶಿ ನನ್ನ ಮನ ಕರಗಿದೆ. ಸೆಳೆಯುವ ಕಣ್ಣೋಟ, ಹೊಳೆಯುವ ಮೈ ಮಾಟಕ್ಕೆ ಬೇರೆಗಾಗಿರುವ ನಿನ್ನ ಜೊತೆ ಚೆಲ್ಲಾಟ ಆಡುವ ಆಸೆ. ಅದು ಕನಸಿನ ಮಾತು. ನೋಡಿ, ಈ ಸೌಂದರ್ಯದಲ್ಲಿ ಎಷ್ಟೋ ಜನರು ಸುಡುಗಾಡು ಸೇರಿದ್ದಾರೆ. ಹುಡುಗಾಡ. ಕೈಲಾಗದವನು ಸೇರಿರಬಹುದು ಸುಡುಗಾಡು. ನೀನಿನ್ನು ನೋಡಿಲ್ಲ ಈ ಕಿರಾತಕರ ಕೈಯಲ್ಲಿ ಸಿಕ್ಕ ನರಳಿದವರ ಪಾಡು. ಸಹಕರಿಸಿ ಸುಖ ನೀಡ, ನಂತರ ಬೇಕಾಗಿದ್ದನ್ನು ಬೇಡ. ಬೇಕಾದನ್ನ ಬೇಡುವ ಹೆಣ್ಣಲ್ಲ ನಾನು. ನೋಡು, ಸೊನ್ನೆ ಹೊರಟೋಗು. ಈ ರೀತಿ ಜಲ್ಲು ಸುರಿಸಬೇಡ. ಎಲ್ಲ ಸುಧಾ, ಮಾತಿನಲ್ಲೇ ಕೆಂಪೇರಿದೆ ನಿನ್ನ ಗಲ್ಲ. ನಿಮ್ಮಂತ ಸುಂದರಿಯರ ನಾಟಕನವನು ಬಲ್ಲ. ನೀನಾಗೆ ಒಪ್ಪಿ ಬಂದರೆ ಹೂವಿನ ಪಲ್ಲಂಗ, ಇಲ್ಲವಾದರೆ ಈ ರಾಜೇಂದ್ರ ಚದುರಂಗ ತೋರಿಸ. ಕೈ ಬಿಡು ಪಾಪಿ. ನೋಡು, ಈ ವಿಷಯ ನನ್ನ ಮಾವಂದ್ರಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾರೆ. ಆಮೇಲೆ ಮಣ್ಣಲ್ಲಿ ಮಣ್ಣಾಗಬೇಕಾಗುತ್ತೆ ನಿನ್ನ ದೇಹ. ಗೊತ್ತು ಏನೇ ನಿನಗಿಂತ ತಿಳಿದಿಲ್ಲ ಆ ನಿನ್ನ ಮಾವ ನಮ್ಮ ಕಡುವೈ ಎಂದು. ರಾಮಣ್ಣನ ಹೊಲದ ಮಣ್ಣಾಗಲೇ ಮನೆ ಹೆಣ್ಣಾಗಲೇ ಕಬಳಿಸಿ ಕೆಡಿಸೋದೆ ನಮ್ಮ ಗುರಿ.
ನೋಡು, ಇದೇ ರೀತಿ ಮಾತನಾಡಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಹುಷಾರ್. ಬಪ್ಪರ ಎಣ್ಣೆ ನನ್ನ ಕಾಮದ ಕಣ್ಣೆ ಸುಧಾ, ಕಬ್ಬಿಣ ಕಾಸಿದಾಗ ಮಾತ್ರ ನಮ್ಗೆ ಬೇಕಾದ ಕಡೆ ಭಾಗಿಸಬಹುದು. ಅದೇ ರೀತಿ ರಾಮಣ್ಣನಿಗೆ ಸಂಬಂಧಪಟ್ಟರೆಲ್ಲ ಸಾವಿನ ಮನೆ ಸೇರಿದಾಗ ನಾವು ಆಡಿಸಿದಂತೆ ಆಡುತ್ತಾನೆ ಆ ಬಿಕರಿ ರಾಮಣ್ಣ. ಸುಧಾ, ಕಾಮದ ಮದ ನನಗೇರಿದೆ, ಕ್ರೋಧವರವನ್ನ ಕಾದಾತಿಗೆ ಸುಖ ಕೊಡ. ನೋಡಿ, ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ನನ್ನ ಬಿಟ್ಟು ಬಿಡಿ. ಈಗಾಗಲೇ ನನ್ನ ಮದುವೆ ಆಗಿದೆ. ದಯವಿಟ್ಟು ಕೊರಳದಿರುವ ತಾಳಿನಾದ್ರೂ ನೋಡಿ ಬಿಟ್ಟು ಬಿಡಿ. ತಾಳೆ ತಾಳೆ ಎಂಬ ಎರಡಕ್ಷರದಲ್ಲಿ ಅಡಿಗಿದೆ ಹೆಣ್ಣಿನ ಜೀವನ. ತಾಳಿಗೆ ಬೆಲೆ ಕೊಟ್ಟು ಬಾರಿದವರುಂಟ, ತಾಳಿಯನ್ನು ಕಿತ್ತುವೆದ ಗಂಡನನ್ನು ಬಿಟ್ಟ ಮಿಂಡನೊಂದಿಗೆ ಹಾರಿದವರುಂಟ. ಸುಧಾ, ತಾಳಿ ತೋರಿಸಿ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಗಂಡನಿಲ್ಲ ಸಮಯದಲ್ಲಿ ನೀನಾಗುವೆ ಗೋಳೆ. ಗೊತ್ತಿದೆ ನಿಮ್ಮಂತ ಸೋಗಲಾಡಿಯರ ಹೊಲಸ ಚಾಳೆ. ಮಾತಿಯ ಬಗ್ಗದ ನಿನಗೀಗ ತೋರಿಸುವೆ ಸೊಂಟರ ಗಾಳೆ. ಸಾಕು ಬಾಯಿ ಮುಚ್ಚಯ ರಾಕ್ಷಸ. ನೋಡು, ಗಂಡ ಸತ್ತರು ಮುತ್ತೈದೆಯಾಗಿ ಬಾಳುವ ಹೆಣ್ಣುಗಳಿದ್ದಾರೆ ಈ ಸಮಾಜದಲ್ಲಿ. ನೋಡು, ನೀನು ಇದೇ ರೀತಿ ಮಾತನಾಡ್ತಾ ಇದ್ರೆ ನನ್ನ ಕಾಲಲ್ಲಿರುವ ಮೆಟ್ಟಿನಿಂದ ಹೊಡೆಯಬೇಕಾಗುತ್ತೆ. ಎಚ್ಚರ. ಲೇಚನಲ್ಲಿ ಹತ್ತೂರಾಳವರೆಗೆ ಹೆಚ್ಚಿನ ಬಗ್ಗೆ ಮಾತನಾಡುವೆಯ? ನಿನ್ನನ್ನು ಒಮ್ಮನೆ ಬಿಡುವುದಿಲ್ಲ. ಹುಟ್ಟಿರುವ ಬಟ್ಟೆಯನ್ನು ಬಿಟ್ಟಿ ನಿನ್ನ ಯೌವನದ ಸೊಪ್ಪು ಅಡಗಿಸಿ ಹತ್ತಿನಂತೆ ಕಿತ್ತು ತಿನ್ನುತ್ತೇನೆ ಕೈತಿ ಎರಿಮೆಯ ಶೀಲವನ್ನ. ಕೈ ಬಿಟ್ಟು ಹಿಂದೆ ಸರಿಯಲೇ ಕಾಮುಕ. ಲೇ ವಿಕ್ರಮ್, ಇನ್ನೊಬ್ಬರನ್ನು ದಡ ಸೇರಿಸಲು ಬಂದ ನೀನು ಮುಳುಗಬೇಡ. ಹೊರಟು ಹೋಗಿ ಇಲ್ಲಿಂದ. ನನ್ನನ್ನು ಕಾಪಾಡಲು ಆ ದೇವರಿದ್ದಾನೆ. ಈ ಊರ ಜನರ ಕಾಪಾಡಲು ಅವರಿದ್ದಾರೆ. ನನ್ನ ಕೊಟ್ಟೆ ಆಕಾಶ ನೋಡುವ ಮುನ್ನ ತೊಲಗು ಇಲ್ಲಿಂದ. ತೊಲಗು ಇಲ್ಲಿಂದ. ಈ ಸಾಹುಕಾರ ರಾಜೇಂದ್ರನಿಗೆ ಆಜ್ಞೆ. ಲೇ ವಿಕ್ರಮ್, ನಿಮ್ಮಂತ ಬಡಾಧಿಕಾರಿಗಳನ್ನ ನನ್ನ ಕಾಲಡಿಗೆ ತೊಳೆದು ಕೊಂದು ಬಿಡುತ್ತೇನೆ. ಏಕೆಂದರೆ ನಾನು ಆಗರ್ಭ ಶ್ರೀಮಂತ. ಶ್ರೀಮಂತದ ಪದಾರ್ಥ ಗೊತ್ತೇನು ಸಾಹುಕಾರ ನಿನಗೆ? ನಿತ್ಯ ಸ್ನೇಹ, ಪ್ರೀತಿ, ಆರೋಗ್ಯವನ್ನು ಸಂಪಾದಿಸಿದವನೇ ಶ್ರೀಮಂತ. ಈ ಶ್ರೀಮಂತಿಕೆಗೆ ಸರಿಸಾಟಿ ಮತ್ತೊಂದಿಲ್ಲ ರಾಜೇಂದ್ರ. ಈ ಶ್ರೀಮಂತರಿಗೆ ನೆಮ್ಮದಿ ಎಂಬ ವಸ್ತು ಕೈಗೆ ಸಿಗಲ್ಲ. ಏಕೆಂದರೆ ಅದು ನಮ್ಮಂತ ಬಡವರ ಆಸ್ತಿ. ಲೇ ಸಾಹುಕಾರ, ಈ ಮಣ್ಣಿನ ಹೆಣ್ಣನ್ನು ಗೌರವಿಸುವ ಕುಟುಂಬದವನು ನಾನು. ಎಚ್ಚತ್ತು ನನ್ನ ಕಣ್ಣೆದುರಿಗೆ ನಿಲ್ಲಬೇಡ. ಕಣ್ಮರೆಯಾಗಲಿಲ್ಲ.
ಬಾಳೆ ನಂದು. ನಿನ್ನ ಹಣೆ ಬರವನ್ನ ರಕ್ತದಲ್ಲೇ ಬರುತ್ತೇನೆ. ನಿನ್ನ ಮತ್ತು ನಿನ್ನವರನ್ನ ಹಣದಿಂದಲೇ ಖರೀದಿಸಿ ನನ್ನ ಗುಲಾಮರನ್ನಾಗಿಟ್ಟುಕೊಳ್ಳುತ್ತೇನೆ. ಹಣದ ಸಾವುಕಾರ, ಹಣದ ನಿನಗೆ ಹೆಚ್ಚಾಗಿದೆ. ಹಸಿದಾಗ ಬೇಕಾಗಿರುವುದು ಅನ್ನವೇ ಹೊರತು ನಿನ್ನ ಹಣವಲ್ಲ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಮುದ್ದೆ ದೊಡ್ಡಪ್ಪ ಮುದ್ದೆ ಅವರಪ್ಪ ಎಂದು. ಸೌಕರ್ಯ ಇರುವ 3 ದಿವಸ ಪ್ರೀತಿ ಗಳಿಸಿ ದಾನ ಮಾಡಿ ನಿನ್ನ ಹೆಸರು ಉಳಿಸಿಕೊ. ಇಲ್ಲವಾದರೆ ನೀನು ಸತ್ತಾಗ ನಿನ್ನ ಹೋರಲು 4 ಜನರು ಬರುವುದಿಲ್ಲ. ಹುಷಾರ್. ಬರುವುದಿಲ್ಲ. ಈ ರಾಜೇಂದ್ರನಿಗೆ ಗೊತ್ತಿ ಮಾತ. ಲೇ ವಿಕ್ರಮ್, ತಾವು ನನ್ನನ್ನು ನೋಡಿ ಎದುರಿ ಓಡಿ ಹೋಗುವುದು. ಏಕೆಂದರೆ ತಾವನ್ನೇ ಕೊಂಡುಕೊಂಡಿರುವ ಸಾಹುಕಾರರು ನಾವು. ಉಳಿದ ದಿನಗಳಲ್ಲಿ ಲೆಕ್ಕ ಹಾಕಲೇ ಬರುತ್ತೇನೆ. ಅಭಿ ಪಿಕ್ಚರ್ ಬಾಕಿ. ಲೇ ವಿಕ್ರಮ್, ಯಾರ ಸಾವು ಯಾರ ಕೈಯಲ್ಲಿದೆ ಎಂದು ಆ ಕಾಲವೇ ನಿರ್ಧರಿಸುತ್ತದೆ. ಹಾ ಸುಧಾ, ಒಂಟಿಯಾಗಿ ಹೊರಗೆ ಬರಬೇಡ. ನೀನು ಮನೆಗೆ ನಡಿ, ನಾನು ಹೊರಕ್ಕೆ ಹೋಗಿ ಬರ್ತೇನೆ. ಆಗ್ಲಿ ಮಾವ. ನಿಜವಾಗ್ಲೂ ಆ ವಿನೋದ್ ನನ್ನ ಪತಿ ಆಗೋದಕ್ಕಿಂತ ಇವರೇ ನನ್ನ ಪತಿ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಾ ಇದ್ದಾನೆ. ಕಡಲು ಸೇರುವ ಮೊದಲು ಮೋಡ ಕೂಡುವ ಮೋಡ ಗಿಳಿಯ ಬಿಂಬಿಸುವ
ನದಿಯ ಕಡಲು ಸೇರುವಾಸೆ ಮೋಡ ಕೂಡುವಾಸೆ ಮೋಡ ಬೀಸುವಾಸೆ ವಾಸೆ ಬಾಬಾರ ನವ ಚೇತನ ಬಾಬಾರ ನವ ಚೇತನ ಸಂಜೆಯು ಇಲ್ಲವಾದ ತಂಗಾಳಿಗೆ ಮಲ್ಲಯ್ಯ ಮೃಗವಾದ ಹೊತ್ತುಗೆ ಸಂಜೆಯು ಇಲ್ಲವಾದ ತಂಗಾಳಿಗೆ ಮಲ್ಲಯ್ಯ ಬಿಸಿಲಾದ ಹೊತ್ತುಗೆ ನಿಜವಾಗಿ ಸೋಗಾದ ಮೈಯೆಲ್ಲ ಜುಮ್ಮು ನಿಜವಾಗಿ ಸೋಗಾದ ಮೈಯೆಲ್ಲ ಜುಮ್ಮು ರೋಮಾಂಚನ ಬಾಬಾರೆ ನವ ಚೇತನ ಬಾಬಾರೆ ನವ ಚೇತನ ಬಾಬಾರೆ ನವ ಚೇತನ ಬಾಬಾರೆ ನವ ಚೇತನ ಅಯ್ಯೋ ಇದುವರೆಗೂ ನಾನು ಕಂಡಿದ್ದು ಬರೀ ಕನಸ. ಛೆ. ನಸುವಿನಾಗ ಗಳೆ ಹೊಡ್ಕೊಂಡು ಹೋಗಿ ಒಂದ್ ಎಕರೆ ಎಡೆ ಕೊಟ್ಟು ಹೊಡ್ಕೊಂಡ್ ಬಂದ್ ನೋಡ್ರಿ. ಮಣಕೂರ್ ಕೃಷ್ಣ ಕಾಕ ಎಲ್ಲಿದೀಪ ಎಲ್ಲಿ ಕಳ್ಕೊಂಡ್ ನೋಡೋದು ಈ ಗಳೆ ಹೊಡೆದು ನನ್ನ ಪಕ್ಕ ಗೊತ್ತೈತಿ. ಏನೇ ಹೇಳ್ರಿ ಬಸವಣ್ಣ ತುಳಿದ ಹೊಲ ರೈತರಿಗೆ ಬಲ ಬಂದಂಗ ಚೊತ್ತು ಮಾತಾಡಿದ್ರ ನನ್ನ ಎತ್ತು ಉಪವಾಸಕ್ಕವ ದೌಡ್ ಹೋಗಿ ಮೇವ್ ತರ್ತಾವೆ. ಏ ಬಸ್ಸು ಇಲ್ಲ ಎಲ್ಲ ಹೊಂಟಿ ನನ್ನ ಹತ್ರ ಏನಕ್ಕಿನ್ನ ಕೆಲ್ಸ ಕೆಲಸ ಬಾಳ ಐತಿವ ನಿನ್ನ ಹತ್ರ. ಅದು ನನ್ನ ಹೊಲಕ್ಕ ರಂಟಿ ಹೊಡಿದ್ ಕೊಡ್ತೀಯೇನೋ ಒಂದ್ ಸ್ವಲ್ಪ. ಮತ್ತ ಮಳ್ಳಿ ಹೊಲನ ಬಾರ್ಗಲ್ ಮುಚ್ಚಂಗ ಕೈ ಬಡ್ಸ್ಕೊಂಡಿದ್ದಿ ಇದನ್ನು ಒಂದ ಕೂಡ ಬಡ್ಸ್ಕೋಬೇಕಾಗಿತ್ತು. ಏ ಒಂದ್ಸಾರಿ ಅವನ ಹತ್ರ ಹೊಲ್ಸಿದೆ, ಅವ ಹೊಡಿಯಕ್ಕೂ ನೀ ಹೊಡಿಯಕ್ಕೂ ಬಾಳ ಫರಕ್ ಐತು. ಹಂಗಂದ ನನ್ನ ಕೆಲಸ ನಿನ್ನ ಮನಸ್ಸಿಗೆ ಹಿಡಿಸಿದ್ದಿ ಅಂತ ಮನಸ್ಸಿಗೆ ಬಂದಿದ್ಕ ಅಲ್ಲ ಈ ಹುಡುಗನ್ ಹುಡುಕೊಂಡು ಬಂದಿದ್ದು. ಏ ಬಸ್ಸೆ ಆ ತೆಕ್ಕಿನ ಹೊಲಕ್ಕ ಒಂದ್ ಸ್ವಲ್ಪ ಹೊಡೆದು ಕೊಡ್ತೀಯೇನ? ರುಕ್ ಕೆಲಸದಾಗ ಎಡ ಇಲ್ಲ ನಾನು ಮಾವ ಅದನ್ನಲ್ಲ. ಹೌದು ಹೆಂಗೈತಿ ಅದ ಹೆಂಗೈತಿ ನೀನು ಹೊಲದ್ದು ಅಂದ. ಅದ ಕೇಳ್ತಿ ಅಂತೀನ? ನೋಡ ಹೌದು ಮೊನ್ನೆ ರಾತ್ರಿ ಮಳಿ ಸುರಿದು ಹದ ಎಲ್ಲ ಮೆತ್ತಗಾಗೈತಿ, ತಣ್ಣಗ ಗಾಳಿ ಬೀಸಾಕತೈತಿ. ಶುರು ಮಾಡಿದ್ರ ಹುರುಪಿ ಹೆಚ್ಚಾಕೈತಿ ಅಂತೀನಿ. ಏನ ಹುಡುಗಿ ಮತ್ತೇನ ರಂಟಿನ ಹಂಗಂದ ನಾನು ಬೇರೆ ತಿಳ್ಕೊಂಡಿದ್ದೇನೆ ಹುಡುಗಿ. ರುಕ್ ನಿನ್ನ ಮಾತು ಕೇಳಿದ್ರ ಹೊಲ ಹದ ಹಿಂಗೆ ಹಂಗೆ ಹೇಳ್ತಿ. ಆದ್ರ ನೀನು ಹೊಲಕ್ಕೆ ಹೋಗಿ ರಂಟಿ ಇಳಿಸಿ ನೋಡಿದ್ರ ರಂಟಿ ಹಾಯದಲ್ಲ ಅಷ್ಟೇ ಇನ್ನು ಹೊಲ. ನೋಡ ಅದು ನನ್ನ ಸಮಸ್ಯೆ ಅಲ್ಲ, ನನ್ನ ಕುಳ್ಳದ ಸಮಸ್ಯೆ ಅಂತೀನಿ. ಏ ಬಸು ಸಮಸ್ಯೆ ಐತಿಯಾ? ಕುಳ್ಳದ ಸಮಸ್ಯೆ ಆ ಬಿಡ್ರುಕ್ ನೀನಿಷ್ಟು ಎಳಿಯಲ್ಲ ಕುಳ ಹಣಿಸಿ ನಿನ್ನ ಹೊಲಕ್ ಬಂದ್ ರಂಟಿ ಇಳಿಸಿದಪ್ಪ ಅಂದ್ರೆ ನಿನ್ನ ಬಸ್ ಮಾವ ಅನ್ಬೇಕು. ಬಸ್ಸು ಮಾವ ಅನ್ಬೇಕ? ಬಸ್ಸು ಮಾವ ಅಂತ ಯಾಕೆ ಅನ್ಬೇಕ? ಹೌದಲ್ಲ ಅವ್ರಿಗೆ ಬಸ್ ಮಾವ ಅನ್ಬೇಕ.
ಚಲೋ ಇಲ್ರಿ ಬಾಡಿಗೆ ಕೊಡೋರು. ನಂದು ಇವ್ನ ಬರ್ಕೊಲ್ಲ ಗತಿ ಅಂತೀನಿ. ಕೆಲ್ಸ ಆಗೋ ಮಟ ಬಸ್ಯಾನ ಬರ್ಕೊಲ್ಲ ನನ್ನ ಗತಿ. ಏನಾರ ಒಂದು ಹೇಳ್ಬೇಕಲ್ಲ. ಏನ್ ವಿಚಾರ ಮಾಡಾಕತ್ತೀನಿ ಏರುಕ್ ತಡಿ ತಡಿ ಆ ಟ್ಯಾಕ್ರಿ ಮೇಲೆ ಮೊದಲ ಹೋಗ್ಕೊಂತ ನೋಡು ಕಾಂಟ್ರಾಕ್ಟ್ರ್ ಗೊತ್ತಿಗೆ ದಾರ ಮನ್ಮಲ್ ಮದ್ವೆ ಐತೆ ಮಾತಾಡಿ ಹೋಗ್ಕೊಂತ ನೋಡಿ ಮನಿಗೆ ಹೋಗ್ರಪ್ಪ ಇಲ್ಲಿ ಬಂದ್ ಕುಂತ ನೋಡವ ಅಲ್ಲ ಬೇಕು ಕೆಲಸ ಏ ಬಸ್ಸು ಮಾವ ಬಸ್ಸು ಮಾವ ಹೇಳಬೇಕು ಏರೈತಿ ಪ್ರೀತಿಯ ಕಾವ ಸುಖಿ ಕೇಳಿ ಹಾಡೋಣ ಸವಿ ಜನ ಉಂಡು ಕುಣಿಯೋಣ ಹಿಂಗಂತ್ಯಾ ಶುರು ಮಾಡಲ್ಲ. ನವಲಾಜಿ ರೇವ ಪಸರಲ್ಲಿ ಅವ್ನು ಬಡೋದಿಲ್ ಕುಂಡ್ರಿಸ್ರಿ ಅವ್ನು ಕುಂಡ್ರಿಸ್ದಾಗ ಇಲ್ಲಿ ಬರೋದು ಬಾಟ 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 ಬರ್ತಾರೆ. ಯಾರೆ ನೀನು
ಏ ಮೊನ್ನೆ ನಮ್ಮ ಓಣ್ಯಾಗ ಬರಾಕತ್ತಿದ್ನೆ ಆ ನಾಯಿ ಇದ್ದಲ್ಲ ಬೆನ್ ಹತ್ತಿತ್ತಪ್ಪ ಅದ್ರ ಕೂಡ ತಪ್ಪಿಸ್ಕೊಂಡು ಓಡಿ ಬರೋದ್ರಾಗ ದಮ್ಮ ಹತ್ತೈತಿ ನೋಡು. ಕರೆ ನಾಯಿ ಅದ ಅಲ್ಲೇ ಕರ್ದ ಹೌದೌದು ಗಂಡ ನಾಯಿ ಬಾಳದವ್ ನಿಮ್ ಊರಾಗ ಬೆನ್ ಹತ್ತಾವು. ಹ್ಞೂ ಇರುತ್ತೆ ನಿನಗೇನ ನಾಯಿ ಬೆನ್ನತ್ತೆ ಸರಿ ಆದ್ರ ಇನ್ನು ನಮಗ ಇಷ್ಟ ಆಗ್ದಮ್ಮೈತೈತಿ ಇವನ್ಗೆ ಯಾ ನಾಯಿ ಬೆನ್ನತ್ತೈತಪ್ಪ ಮಗನ ಏನ್ ಹೇಳ್ತಿ ಸಿದ್ದಣ್ಣ ನಮ್ಮ ಇಲ್ಲೇ ಕೊಲೆಕರ್ ಧರ್ಮವತ್ನಿ ಎಣ್ಣಾಯಿ ಬೆನ್ನ ಕೊಡ್ತಾವ ತಪ್ಪಿಸ್ಕೊಂಡು ಅಲ್ಲೇ ಅದಿಲ್ಲಿ ಓಡಿ ಬರುವ ಎಷ್ಟು ತಮ್ಮದಿ ನೋಡು. ನಾಯಿ ನಿನ್ನ ಬೆತ್ತು ನೀನ ನಾಯಿ ಬೆನ್ನತ್ಕೊಂಡು ಹೋದಿವ ಅದರೇ ಬಲ ಆದ್ರೆ ಬಹಳ ವಿಚಿತ್ರ ಇದು ನಿನ್ನಗ ಗಂಡ ನಾಯಿ ಬೆನ್ನತ್ತೈತಿ ಇವು ನೋಡಿದ್ರ ಧರ್ಮನೋ ಕರ್ಯ ನಾಯಿಯ ಬೆನ್ನತ್ತೆವು ಅಂತ ರೊಕ್ಕ ನಿಜ ಹೇಳ ಈ ಮಂಗ್ಯನ್ ಜೋಡಿ ಏನ್ ಗತ್ಲ ಎಬ್ಸಿ ಏನು ಮಾವ ಹೇಳ ಅಲ್ಲ ಮಾವ ನಿನ್ನ ಸೊಸಿ ಮ್ಯಾಗ ನೀ ಡೌಟ್ ಪಡ್ತೀಯನ ಅಪ್ಪ ನೀ ನನ್ನ ಮಾತಾಡಿಸ್ಬೇಡ ಇನ್ನ ಮ್ಯಾಗ ನಿನ್ ಒಂಚೂರು ನನ್ನ ಮ್ಯಾಗ ಪ್ರೀತಿನ ಇಲ್ಲ ಅಂತೀನಿ. ಅಲ್ಬಡ್ಲಿ ರೊಕ್ಕ ನಿನ್ನ ಹತ್ರ ನನಗಂದ್ರೆ ಮುಲ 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 ಅಂತ ನಾನು ಯಾಕೆ ನಿನ್ ಮೇಲೆ ಅನುಮಾನ ಪಡ್ಲಿ ಈ ಮಂಗ್ಯ ನನ್ನ ಮಕ್ಕಳು ಸರಿ ಇಲ್ಲ ಬಂಗಾರದಂತ ಹುಡುಗಿ ಸಿಕ್ಕ್ರ ಈ ನನ್ನ ಮಕ್ಕಳು ಬಡವ್ರು ಬಾಯಿಗೆ ಅಂದ್ಬಿಡ್ತಾರ ಅದಕ್ಕೆ ಬೇಜಾರಾಗ್ಬೇಡ ನನ್ನ ಬಂಗಾರಿ ರುಕ್ಕು ನೀ ಏನ್ ಚಿಂತೆ ಮಾಡಬೇಡ ನಾನು ಕೆಳ ಗಿಳಿಸಿ ಹೊಡಿತೀನಿ. ಇಳ್ದೋದ್ರಾಗ ಏನು ಹೇಳಿ ಹೊಡಿತೀಪ ಮಗನ ಏನ್ ಲೇದೆ ವಯಸ್ಸು ಹೊಡ್ಯದೆ ರಂಟೀನಲ್ಲಿ ಸಿದ್ಧ ರಂಟೀನ ಏ ಬಸ್ಸು ಹಂಗಲ್ಲೋ ನೀ ರಂಟಿ ಹೊಡೆದ್ರ ಕೆಳಗಿರೋ ಮಣ್ಣು ಉಲ್ಟಾ ಆಗಿ ಬಿದ್ದಿರ್ಬೇಕ್ ನೋಡ ಹಂಗ ಹೊಡಿಬೇಕ ಮತ್ತ ಆಗ್ಬಿಡ್ರು ಹಂಗ ಜುಮ್ಮು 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 ಹಂಗ ಬರ್ತಾ ಬಡಿತೀನಿ ನಾವು ರುಕ್ಕು ಬರ್ಲ ಬಾಯ್ ಬಾಯ್ ಸಿದ್ದಣ್ಣ ಸಿದ್ದಣ್ಣ ಇಪ್ಪಟ್ಟೆ ನಿಮ್ದ ಮೇಂಟೈನ್ ಬರ್ಲಿ ನಿಮ್ದು ಇಷ್ಟ ಕೆಪಾಸಿಟಿ ಜಾಸ್ತಿ ಆಗಲ್ಲ ನೀನ್ ಮೇಂಟೈನ್ ಮಾಡು ನಾನು ನಿನ್ ಹೊಕ್ಕನ್ ಕೈಗೆ ಏ ರೊಕ್ಕ ಏನದ ಜುಮ್ ಜುಮ್ ಜಮ್ ಜಮ್ ಅಂತ ಹೊಡೆಯದೆ ಚುಮ್ಮು ಚುಮ್ಮು ಜಮ್ ಜಮ್ ಅಂದ್ರ ರಂಟಿ ಹೊಡಿಯೋದು ರಂಟಿ ಹೊಲಕ್ಕ ರಂಟಿ ಹೊಡಿಯೋದು ರಂಟಿ ಹೊಡಿತು ನಿನ್ನ ಹೊಡ್ಕೊಂಡು ಹೋಗ್ಕೊಂಡು ಆ ದೇವರಿಯದಲ್ಲ ಲೇ ರುಕ್ಕ ನಿನಗೆ ಎಷ್ಟು ಸಳೆ ಹೇಳಿ ಈ ಹೊಲದ ಸವಸ ಬಿಟ್ಟು ಮನೆಗಿರು ಅಂತೇಳಿ ನಾ ದುಡ್ದಾಗ್ತೇನಂದ್ರೆ ನನ್ನ ಮಾತು ಕೇಳೋದು ನೋಡಿ ಏ ಇಲ್ಲಪ್ಪ ಮತ್ತವ್ರ ಹಂಗನಾಗಂತ್ರು ನಾ ಬಿಡೋಕೆಲ್ಲ ನೋಡು ಅಪ್ಪ ಮಾಡಿಬಿಟ್ಟು ಹೋಗಿರೋ ಹೊಲ ಐತಿ ಅದ್ರಾಗ ದುಡ್ಕೊಂಡ್ ತಿಂತೀನಲ್ಲ. ಬಿಡಬೇಕ ನಿಮ್ಮವ್ವ ಏನ್ ಹೇಳಿದ್ ಹೇಳು ನೀನು ನನಗೆ ಅಂತ ಏ ನಮ್ಮಪ್ಪ ಏನ್ ಹೇಳಿದ್ದ ಹೇಳು ನೋಡುವ ನಿನಗ್ ವಯಸ್ಸು ಬರೋ ಮಟ್ಟ ನಿನಗೆ ಮನಸ್ಸಿಗೆ ಯಾರ ಮ್ಯಾಗ ಬರ್ತೈತಿ ಅವ್ರ ಮಟ್ಟ ದೂರ ಇರ ಅಂತ ಹೇಳಿ ಆದ್ರೆ ಬಿಡಲ್ಲ ಅಲ್ಲಿ ಮಟ್ಟ ಜೀವ ಇಡಕ್ ಒಂದ್ ಪದ ಹಾಡಿ ಕೈ ಬಿಡು ನಾಚಬೇಡ ನಾರಿ ನಿನ್ನ ಮಾವ ಬಂದೇನ ಏನೇನು ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನಾ ಏನೇನು ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನಾ ನಾಚಬೇಡ ನಾಡಿ ನಿನ್ನ ಮಾವ ಬಂದೇನಾ ಏನನ್ನು ಹೇಳಿದ್ದು ಬೇಡ ಹುಡುಗಿ ಕೊಡ್ಸಕ ಬಂದೇನಾ ಏನನ್ನು ಹೇಳಿದ್ದು ಬೇಡ ಹುಡುಗಿ ಕೊಡ್ಸಕ ಬಂದೇನಾ ನಾಚಬೇಡ ನಾಡಿ ನಿನ್ನ ಮಾವ ಬಂದೇನಾ ನಾಚಬೇಡ ನಾಡಿ ನಿನ್ನ ಮಾವ ಬಂದೇನಾ ಏನನ್ನು ಹೇಳಿದ್ದು ಬೇಡ ಹುಡುಗಿ ಕೊಡ್ಸಕ ಬಂದೇನಾ ಏನನ್ನು ಹೇಳಿದ್ದು ಬೇಡ ಹುಡುಗಿ
ತೊಟ್ಟಗಾಲು ತಾರ ಚೈನಾ ತಂದಿನಿ ಬಾರ ನಿನ್ನ ಕುಂಟಗಾಲು ತಾರ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ನಾಲ್ಕು ಬೇಡ ನಾರೀಕಿನ ಮಾವ ಬಂದೇನ ನಾಲ್ಕು ಬೇಡ ನಾರೀಕಿನ ಮಾವ ಬಂದೇನ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ನತ್ತ ತಂದಿನಿ ಬಾರ ನಿನ್ನ ಗಿಳಿಯ ಮೂಗ ತರ ನತ್ತ ತಂದಿನಿ ಬಾರ ನಿನ್ನ ಸಿಂಬಳದ ಮೂಗ ತರ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ನಾಲ್ಕು ಬೇಡ ನಾರೀಕಿನ ಮಾವ ಬಂದಿಲ್ಲ ನಾಲ್ಕು ಬೇಡ ನಾರೀಕಿನ ಮಾವ ಬಂದಿಲ್ಲ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ಬಳೆಯ ತಂದಿನಿ ಬಾರ ಮಂಡಗೈ ತಾರ ಬಳೆಯ ತಂದಿನಿ ಬಾರ ನಿನ್ನ ಸ್ವಂತಗೈ ತಾರ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ನಾಡು ಬೇಡ ನಾರಿ ನಿನ್ನ ಮಾವ ಬಂದಿರ ನಾಡು ಬೇಡ ನಾರಿ ನಿನ್ನ ಮಾವ ಬಂದಿರ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ಏನನ್ನು ಬೇಡಿದ ಬೇಡ ಹುಡುಕಿ ಕೊಡ್ಸಕ್ಕೆ ಬಂದೇನ ಏ ಮಾವ ಇನ್ನು ಬಂದಿಲ್ರಿ ಇದ ಅದು ಲಾಸ್ಟ್ ಜಾಕ್ ಎತ್ತಿದ್ರನ್ನ ಸಮಾಧಾನ ಹೌದಾ ಅದಕ್ಕೆ ಏ ಮೇಡಮ್ ಒಳ್ಳೆದಾಗೈತಿ ಆತು ಬಿಡ ಮನೆ ಮುರುಕ್ರೆ ಏ ರುಕ್ಕ ನೀನು ಮನೆ ನಡಿ ಮನೆ ಬರೋಕ್ ಸಾವುಕಾರ ಮನೆಗೆ ನಾ ಕಡೆ ಹೋಗಿ ಬರ್ತೀನಿ ಅಲ್ಲ ಮುಳ್ಳೆ ತಗೋಬಿಟ್ಟಿ ಹೋಗ್ಬಿಡ ಮತ್ತೆ ಇನ್ನೇನೈತಿ ಟಾಟಾ ನಾನು ಬಲ್ಲೆ ನೀನು ಹೋಗ್ ಬಾ ನಾನು ಈ ಕಡೆ ಮನೆಗೆ ಹೋಗ್ತೇನೆ ಆಯ್ತು ಬಾ ಆದ್ರೆ ಸ್ವಲ್ಪ ಬೇಜಾರು ಹೋಗಕ್ಕ ಇಲ್ಲ ಹಲ್ಲು ಮುಚ್ಚೆ ಬರ್ತಾವ ವಿಮಲ್ ಬಲ್ಲೆ ಚಿನ್ನ ಫೋನ್ ಇಲ್ಲ ಮೆಸೇಜ್ ಇಲ್ಲ ನಿಂದು ಎಲ್ಲಿರುವೆ ನಾನು ಸ್ಟೇಜ್ ಮುಂದೆ ನಿಂತಿರುವೆ ಫೋನ್ ಇಲ್ಲ ಮೆಸೇಜ್ ಇಲ್ಲ ನಿಂದು ಎಲ್ಲಿರುವೆ ನಾನು ಸ್ಟೇಜ್ ಮುಂದೆ ನಿಂತಿರುವೆ ಫೋನ್ ಮೊನ್ನೆ ತನಕ ಜೊತೆಗೆ ಇದ್ದೆ ಇಂದು ಸೀರೆ ಹಾಕೊಂಡಿದ್ದೆ ನಿಜವಾದ ಪ್ರೀತಿ ಅಂದ್ರೆ ಬ್ಯಾರೆ ಆಗೋದ ಇಲ್ಲ ದಿನ ಎಣ್ಣೆ ಬಿಟ್ಟಿನಂತ ಮಾರಿ ಹೋದ
ಕೇಳಾಕ ನಾಚ್ಲಕತ್ತ ನಾಚ್ಕೊಳಕ್ ನೀ ಏನು ಹುಡುಗೇನ ಹಂಗಲ್ರಕ್ಕ ಮನ್ ಮಂಡಿ ಹೊಡಿಯತ್ನಾಗ ನಿನ್ ಪಕ್ಕ ಪಕ್ಕ ನೀನ್ ಡಬಲ್ ಆಗಿ ನೋಡ್ದಲ್ಲ ಅಲ್ಲಿಗೆ ನಾನು ನಿನ್ನ ಮನೆ ಸೋತ ನೋಡು ಅಲ್ಲ ಹಾರೋ ಸೌಂಡ್ ಚಲೋ ಐತೆ ಅಂತಂದೇಳಿ ನೀ ಅಷ್ಟು ಪ್ರೀತಿ ಮಾಡಿ ನನಗ ಹೌದ್ರಕ್ಕ ದಡಕ್ನಾಗ ಹಂಗ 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 ನಿನ್ ಮೈ ಟಚ್ ಆಗಿ ಒಂದು ನಮ್ಗೆ ಕರೆಂಟ್ ಹೊಡೆದಂಗ ಐತೆ ನೋಡಿ ಕರೆಂಟ್ ಮನೆಗೆ ಬಂದು ಮಲಗ್ತೇನೆ ಕನಸ್ನಾಗ ನೀನ ಕಣ್ಣು ಬಿಡ್ತೀನಿ ಕಣ್ಣು ನೀನಾದಿ ಅದು ಏನ್ ಮಾಡ್ತೀವಿ ಬಿಡ್ತಿದ್ ಗೊತ್ತಲ್ಲ ಅವ್ರಿಬ್ರು ಬಾಡ್ಯಾರ ನೀ ಮದುವೆರಾಗ ಬಿಟ್ರೆ ಬಿಡ ಇವತ್ತು ನೀನ್ ನಮ್ ನಾವು ಮಾಡಾಕಬೇಡ ಲವ್ ಮಾಡಬೇಕ ಗೆಳತಿ ಜೀವನದ ಗೊಂಡ್ಯಾರ ಲವ್ ಮಾಡಬೇಕ ಗೆಳತಿ ಜೀವನದ ಗೊಂಡ್ಯಾರ ಲವ್ ಮಾಡಬೇಕ ಗೆಳತಿ ಜೀವನದ ಗೊಂಡ್ಯಾರ ಲವ್ ಮಾಡಬೇಕ ಗೆಳತಿ ಏ ಗೆಳೆಯ ನೋಡ ನಿನಗೆ ಏನೈತಿ ಅಂತ ನಾನು ನಿನಗೆ ಲವ್ ಮಾಡಬೇಕು ಅಂತೀನಿ ನನಗೇನಲ್ಲ ನಮ್ಮ ಅಪ್ಪ ಮಾಡಿದ 5 ಎಕರೆ ಹೊಲ ಐತಿ ಒಂದು ಸೋನಾಲಿಕ ಕ್ಯಾಟ್ರಿ ಐತಿ ನಿನ್ನ ಅಕ್ಷನ್ ಊರ ಅಡ್ಡಾಡಕ ಒಂದ್ ಇರೋ ಹೊಂಡ ಬೈಕ್ ಐತಿ ನೀನ್ ಬೇಕಾ ನಿನಗೆ ಅಲ್ಲ ಆಸ್ತಿ ಇದ್ರೆ ಅಷ್ಟ ಸಾಕೇನ ಚಂದಾಗಿರೋದ್ ಬೇಡನ ನನಗೇನಾಗೈತೆ ನಮ್ಮ ಅತ್ತೆ ಯಾರು ಬಂದಿರ ನಾವಿಲ್ಲಿ ನಾಟಕ ನೋಡಕ್ಕೆ ಕೈ ಐತಿ ಕೈ ನೋಡ್ ಕೈ ಎತ್ತುವಲ್ರಿ ಯಾರು ಬಂದಿಲ್ಲ ರೀ ನಮ್ಮ ಅತ್ತೆ ಬಾಯ್ ಬಿಟ್ಟು ಹೇಳ್ತಾರ ಮುತ್ತನ್ ಬಾಳ ಚಲೋ ಐತಿ ಅಂತ ಏನ ದುಡಿಮ್ ಚಲೋ ಐತಿ ಅನ್ನಿ ಅವ ವಾರ್ಗಿ ಹುಡಿ ಹರ್ಕೊಂಡ್ ನನ್ ಮೇಲೆ ನಮ್ ಸೊಸೆ ಹರ್ಕೊಂಡೆ ನನ್ ಮೇಲೆ ಯಾಕೆ ಮುತ್ಯಾಂಗ ಮನ್ಮತ ಅಂತಂದ್ರೆ ಅದಕ್ಕೆ ಅಲ್ಲ ರೂಪ ನೋಡಿ ಮಳ್ಳಾಗ ಈ ಹುಡುಗಲ್ಲ ಅಂತೀನಿ ಏ ಮುತ್ಯ ನೋಡಿ ನೀನು ಈ ಕೈಯಾಗ ಮೊಬೈಲ್ ಇದ್ರೆ ಮುಗ್ದ ಹೋತು ಮನಿನೂ ಬೇಡ ಹೊಲಾನು ಬೇಡ ಅಂತೀನಿ ನಿನಗ ಹೌದ್ರು ನನಗೆ ತಿಕ್ಕೋದಂದ್ರ ಬರಬ್ಬರಿ ಹುಡುಕ್ ನೋಡ ಈಗ ನೀ ಕೊಟ್ರ ಶುರು ಮಾಡೇ ಬಿಡ್ತೇನೆ ಅಲ್ಲ ಅನಿಸ್ತೈತಿ ಮುಂಜಾನೆ ಎದ್ದು ಮೊಬೈಲ್ ಕೈಯಾಗ ಹಿಡ್ಕೊಂಡ ಟಿಕ್ಟಾಕ ಶುರು ಮಾಡಿದ್ರ ಮುಗ್ದ ಹೋತು ನೋಡ ಅಲ್ಲ ಅದನ್ನ ಬಿಟ್ಟು ಎಮ್ಮಿ ಮೈನರ ಉಜ್ಜಿದ್ರ ಹುಲ್ ತಂದು ಹಾಕಿದ್ರ 2 ಲೀಟರ್ ಹಾಲು ಜಾಸ್ತಿ ತಡಿ ಮಾತಾಡಂತೇಳಿ ನಿಮ್ ಸಿಟ್ಟು ಫೋನ್ ಏನ್ ಹಾಕಿಗೆ ಹಲೋ ಏನಪ್ಪ ಸಿದ್ಧ ನಿಮ್ ಸಾಕಾರ ಮನೆ ಸಾಲ ಕಳ್ತೇನೆ ಬಿಡ್ಲಿ ಮರೆ ನಾನು ಊರಾಗಲ್ಲ ರಾಣೆಂದ್ರಿಗೆ ಬಂದಾನೆ ಮನಿಗ್ ಬಂದು ಫೋನ್ ಹಚ್ತೇನೆ ತಗ ಇಡ್ಲ ಹೌದಪ್ಪ ನೋಡ್ರಿ ಇಲ್ಲೇ ಅದಾನ ಎಷ್ಟರ ಸುಳ್ಳು ಹೇಳ್ತಾನ ಅಂತೀನಿ ಅಲ್ಲ ಚಾಲು ಮೊಬೈಲ್ ಒಂದು ಕೈಯಾಗ ಹಿಡ್ಕೊಂಡ ಚಾಲು ಮಾಡ್ಕೊಂಡ್ ತಿಕ್ಕೊಂಡ್ ಶುರು ಮಾಡಿದ್ರ ಮುಗ್ದ ಹೋತ್ರಿಪ್ಪ ಇವನ ತಿಕ್ಕಾಕಿಂತ ಎಮ್ಮೆ ಮೈನರ ತಿಕ್ಕಿ ಹುಲ್ಲು ತಂದು ಹಾಕಿದ್ರ 2 ಲೀಟರ್ ಹಾಲ ಜಾಸ್ತಿ ಕೊಡ್ತೈತಿಲ್ರಿ ಹೌದ್ ನೋಡ್ರಕ್ಕ ಈ ಮೊಬೈಲ್ ಬರೋ ಚಿತ್ರ ನೋಡಿ ನನ್ನ ಮನಸ್ಸು ಬಹಳ ಆಶ್ಚರ್ಯಾಗೈತಿ ಇವತ್ತಿನಿಂದ ಈ ಮೊಬೈಲ್ ಫೋನ್ ಸುದ್ದಿನ ಬಿಡ್ಕೊತಾನೆ ಎಂತಿಂತ ಗೇಮ್ ಬರ್ತಾವಂತ ಮಾಡಿದ್ದು ಆಡಕ್ ಕುತ್ಕೊಂಡಿರ್ತಾರೆ ಹಂಗ ಆಡಕ್ ಕುತ್ಕೊಂಡ್ರೆ ನೀತಿ ಬೇಡ ಊಟ ಬೇಡ ನೀತಿ ಬೇಡ ಊಟ ಮಾಡ್ತಾರೆ ಆಡದ ತಿಕ್ಕದ ಏ ನೋಡ ಇಂಥವೆಲ್ಲ ಮಾಡಬೇಡ ಅಂತೀನಿ ನಿನಗೆ ಮೊಬೈಲ್ ಮೈ ಮೇಲೆ ಗೊತ್ತಿಲ್ಲ ಇದ್ರಾಗ ಏನಲ್ಲಿ ಹೇಳ ಹಂಗ ಅರ್ಧಂಬರ್ಧ ಬಟ್ಟೆ ಹಾಕ್ಯಂದ್ರೆ ಮೈ ಕಾಣಿಸೋ ಹುಡುಗಿಯರ್ ನೋಡ್ಬಿಟ್ರೆ ಬಾಯಂಗ ಜೋಲ್ ಸುರ್ತೈತಿ ಜೋಲ್ ಶೀಶಿ ಅಂತೂ ಅಂತ ಹೊಲಸು ನೋಡಿ ಜೋಲ ಸುರ್ಸಾಕತ್ತಿ ಅಂದಂಗ ಆತು ನೋಡ ಅದನ್ನ ನೋಡಿ ಜೋಲ ಸುರ್ಸೋ ಬದ್ಲಿ ಹೊಲ್ದಾಗ ದುಡಿದು ಬೆವ್ರು ಸುರ್ಸಿದ್ರ 4 ಚೀಲ ಜೋಳ ಹೆಚ್ಚಿನರ ಬರ್ತಾವು ನೋಡ ಚಂದಂಗ ಕುಡಿಯೋದು ಬಿಟ್ಟು ಚಂದಂಗ ಬಾಳೆ ಮಾಡೋದನ್ನ ಕಲಿ ರುಕ್ಕು ಹೇಳೋದ್ರಾಗ ಕರೆ ಐತಿ ನೋಡ್ರಿ ಇವತ್ತಿನಿಂದ ಈ ಮೊಬೈಲ್ ಫೋನ್ ಸುದ್ದಿನ ಬಿಡ್ಬೇಕಂತ ಮಾಡ್ಯಾನಿ ವಯಸ್ಸಿನ ಹುಡುಗಿಯರಿಗೆ ಕೈ ಮುಗಿ ಬೇಡ್ಕಂತಾನೆ ಇವತ್ತಿನಿಂದ ಈ ಮೊಬೈಲ್ ಫೋನ್ ಸುದ್ದಿ ಬಿಡ್ರಿ ತಂದೆ ತಾಯಿರ ಮಾತ್ ಕೇಳ್ರಿ ಈ ಮೊಬೈಲ್ ಫೋನ್ ಐತಲ್ಲ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗ ಅಷ್ಟಕ್ಕೆ ಬೇಕಷ್ಟ ಬಳಸ್ಕೋಬೇಕು ಎತ್ತವರ ಮಾನ ಉಳಿಸ್ಬೇಕು ಸಂಸ್ಕಾರವಂತರಾಗಿ ಬಾಳ್ಬೇಕು
ಈ ಊರರ ಜನಗಳ ಪ್ರೀತಿ ಗಳಿಸ್ಬೇಕು. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಎನ್ ಚಂದ ನಾರ್ತವ ಕೂದಲ ಕೆಂಪಾದ ಗಂಟಾಗಿ ನೆನಪಿಗೆ ಬರುವಾಗಿ ಗುಪ್ಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆವಾಗಿ ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಎನ್ ಚಂದ ನಾರ್ತವ ಕೂದಲ ಮರುತೀರಂತ ಬೆಳೆದಿರ್ತಳ ಅವರ ಮನೆಯ ಬಾಗಿಲ ಕೆಂಪಾದ ಕಣ್ಣಾಗಿ ನೆನಪಿಗೆ ಬರುವಾಗಿ ಉಪ್ಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆವಾಗಿ ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಎನ್ ಚಂದ ನಾರ್ತವ ಕೂದಲ ಮರುತೀರಂತ ಅವರ ಮನೆಯ ಬಾಗಿಲ ನೆನಪಿ ಸಣ್ಣ ಕಿಲಂಟೋರಿ ಮನಸ ಕೆಟ್ಟಳಗಿ ಮೋರಿ ಹೆಜ್ಜಿ ಕಟ್ಕೊಂಡು ಹೆಜ್ಜಿ ಹಿಡ್ದ ನೆಲ ನೋಯಿವಂತ ಸೋಸ್ವಾರಿ ಪರಿವಾರ ಮಾಡ್ತಾಳ ಪಂಚಾರಿ ಗುಣದಾಗ ಅಪ್ಪಟ ಬಂಗಾರಿ ಬಂಗಾರಿ ವರ್ಣ ಸಿಂಗಾರಕ್ಕೆ ನಡಿಮಿ ಕಿಲ್ದಂಗ ಬೆಳಗಾರಿ ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡಿ ಮಂಗ ಆಗದಕ್ಕೆ ಬಂಗಾರಿ ಎಂದು ಮಾಡಿ ಇನ್ನ ಗದ್ದ ನೋಡಿರ ಮುದ್ದಾಡಿ ಮಂಗ ಆಗದಕ್ಕೆ ಬಂಗಾರಿ ಎಂದು ಮಾಡಿ ಮಣಿ ಸಾವುಕಾರನ ಮಾತು ಕೇಳ್ದ ರಂಟಿ ರಾಮನ ಬದುಕು ಬೆಂಕಿಯ ಮಳೆಗೆ ಸುಡುವಂತಾಯ್ತು. ರಂಟಿ ರಾಮ ಈ ಮಣಿ ಸಾವುಕಾರನ ಜಂಟಿಯಾಗಿದ್ದ ನನ್ನ ಜೀವನ ಈ ಮಣಿ ಸಾವುಕಾರನ ಸುನಾಮಿಗೆ ಸಿಲುಕಿ ಸಂಸಾರ ನೌಕ ಕೋಚಿ ಒಂಟಿಯಾಗಿದೆ. ಸೀತೆಯನ್ನು ಕೆಣಕಿದ ರಾವಣನ ಲಂಕೆಗೆ ಹನುಮಂತನಿಂದ ಬೆಂಕಿ. ಈ ಮಣಿ ಸಾವುಕಾರನನ್ನು ಕೆಣಕಿದ ರಂಟಿ ರಾಮನ ಹೆಂಡತಿಗೆ ಅವನ ಕೈಯಾರ ಅವನ ಇಟ್ಟ ಬೆಂಕಿ.
ಮಾತು ಮುತ್ತು ಪಾಲಿಸಿದರೆ ಹೋಗ್ತೇನೆ. ಎದುರಾಡಿದರೆ ಉರುಳುವುದು ಕತ್ತೆ. ನನ್ನ ವೈರಿಯ ಹೆಣ ಬೇತ್ತೆ. ನನ್ನ ಅಕ್ಕನ ಮಗಳು ಯಮುನಾ ನನ್ನ ಬಾಳ ಸಂಗಾತಿಯಾಗರಿ ನನ್ನ ಜೀವನವೇ ಸ್ವರ್ಗ. ಆಗಲೇ ಮಾತು
ದಿನ ಬಿಟ್ಟು ಬೇಕೇಬೇಕು. ನಾನು ಕಂಡಿದ್ದು ಕನಸೆ. ಇದು ನನ್ನ ಸಾಧನೆ. ಈ ಆಸ್ತಿಯಲ್ಲ ನಂತೆ ಯಮನ ವಿಕ್ರಮನ ಸಂಘ ಬೆಳೆಸಿ ನಿನ್ನನ್ನು ಹೆಂಡತಿಯಾಗಿ ಸ್ವೀಕರಿಸಬೇಕೆಂಬ ನನ್ನ ಆಸೆಗೆ ಕಲ್ಲು ಹಾಕಿದೆ. ಆದರೆ ಈಗ ನನಗೆ ಮದುವೆ ಆಗುವ ಆಸೆ ಉಳಿದಿಲ್ಲ. ಆದರೆ ಈ ಆಸ್ತಿಯನ್ನು ಪಡೆಯಬೇಕಾದರೆ ನೀನು ನನ್ನವಳಾಗಲೇಬೇಕು. ಯಮನ, ಬಾಯಲ್ಲಿ. ಹೇಳಿ ಮಾವ, ಏನ್ ವಿಷಯ? ನಾವು ಇಬ್ಬರು ಗಂಡ ಹೆಂಡತಿ ಆಗಬೇಕೆಂದು ಅಕ್ಕ ಭಾವ ಆಸೆ ಪಟ್ಟಿದ್ದರು. ಅವರ ಆಸೆಯಂತೆ ಮುಂದಿನ ವಾರ ನಮ್ಮಿಬ್ಬರ ಮದುವೆ. ಅದು ಸಾಧ್ಯವಿಲ್ಲ ಮಾವ. ಏಕೆ ಸಾಧ್ಯವಿಲ್ಲ? ಯಾಕೆ ಅಂದ್ರೆ ನಾನು ಈಗಾಗಲೇ ವಿಕ್ರಮ್ನ ಪ್ರೀತಿಸ್ತಾ ಇದ್ದೀನಿ. ಮದ್ವೆ ಅಂತ ಆದ್ರೆ ಅದು ವಿಕ್ರಮ್ನ ಮಾತ್ರ. ಅಂದರೆ ನನ್ನ ಮಾತಿಗೆ ಬೆಲೆ ಇಲ್ಲವೇ? ಖಂಡಿತವಾಗ್ಲೂ ಇದೆ ಮಾವ. ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ನೀವು ನನ್ನನ್ನು ಸಾಕಿದ್ದೀರಿ. ಹೀಗಿರ್ಬೇಕಾದ್ರೆ ನಿಮ್ಮ ಮೇಲೆ ನನಗೆ ಅಪಾರವಾದ ಗೌರವವಿದೆ. ಹಾಗಿದ್ದರೆ ಆ ವಿಕ್ರಮನನ್ನು ಮರೆತು ನನ್ನೊಂದಿಗೆ ಮದುವೆಯಾಗು. ಮಾವ, ದಯಮಾಡಿ ಈ ಮದುವೆಗೆ ಮಾತ್ರ ನನ್ನ ಒತ್ತಾಯ ಮಾಡಬೇಡಿ. ಇದೊಂದನ್ನ ಬಿಟ್ಟು ಬೇರೆ ಯಾವ ಮಾತು ಕೇಳಿದ್ರು ಕೂಡ ಈ ನಿಮ್ಮ ಮಾತನ್ನ ನಾನು ಕೇಳ್ತೇನೆ. ಹೇಳುವ ತಾನೇ. ಹಾಗಿದ್ದರೆ ನಾನು ಬಯಸಿದ ನಿನ್ನ ದೇಹ ಸುಖವನ್ನು ನೀಡು. ಮಾವ, ಏನಿದೆ ಈ ನಿಮ್ಮ ಮಾತು? ನಾನ್ ನಿಮ್ಗೆ ಮಗಳ ಸಮಾನ. ಮಗಳ ಸಮಾನ. ಯಮುನ, ವಿಕ್ರಮನ ಸಂಘ ಬೆಳೆಸಿ ನಿನ್ನನ್ನು ಮದುವೆ ಆಗುವ ಆಸೆ ಕಮರಿ ಹೋಯ್ತು ನನಗೆ. ಆದರೆ ನಾನು ಬೆಳೆಸಿದ ಹೂವಿನ ಸುಗಂಧವನ್ನು ನಾನೇ ಮೊದಲು ಹೀರಬೇಕು. ವಾಸನೆಯಕ್ಕೆ ನಿನ್ನ ಮಾವನಿಗೆ ಸುಖ ನೀಡು. ಬೇಡ ಮಾವ, ನಿನ್ ಕೈ ಮುಗಿ ಕೇಳ್ಕೊಳ್ತೀನಿ. ನನ್ನ ಬಿಟ್ಬಿಡು ಮಾವ. ನನ್ನ ಬಿಟ್ಬಿಡಿ. ಈ ನನ್ನ ದೇಹ ವಿಕ್ರಮಿಗೆ ಮಾತ್ರ ಮೀಸಲು. ವಿಕ್ರಮನಿಗೆ ಮೀಸಲ. ಯಮುನ, ಕಣ್ಣಿನ ರೆಪ್ಪೆಲಿಟ್ಟು ನಿನ್ನನ್ನು ಸಾಕಿದೆ. ಆದರೆ ನೀನು ಮಾಡಿದ್ದೇನೋ ನನಗೆ ಮೋಸ. ಇದರ ಪ್ರತಿಕಾರ ತೀರಬೇಕಾದರೆ ಗಿಳಿಯಂತಿರುವ ನಿನ್ನ ಅಂದ ಚಂದವನ್ನು ಗಿಡುಗನಾಗಿ ನಾನು ಕುಕ್ಕಿ ತಿನ್ನಲೇಬೇಕು. ಬರಲೇ ವಿಕ್ರಮ್, ಇದು ಮಾವ ಸೊಸೆಯ ಸಂಬಂಧಕ್ಕೆ ಸಂಬಂಧಪಟ್ಟ ವಿಷಯ. ನೀನು ತಲೆ ಹಾಕಬೇಡ. ಸಂಬಂಧದ ವಿಷಯವಾಗಿದ್ದರೆ ಮಾತಿನಲ್ಲಿ ಪರಿಹಾರ ಹುಡುಕಿಕೊಳ್ಳಬೇಕು. ಅದನ್ನು ಬಿಟ್ಟು ಬಲಾತ್ಕಾರಕ್ಕೆ ಮುಂದಾಗಬಾರದು. ಇದು ನನ್ನ ಮನೆ. ಇಲ್ಲಿ ನನ್ನದೇ ಅಧಿಕಾರ. ನಿನ್ನಂತೆ ಪಾಠ ಕಲಿಯುವ ಅವಶ್ಯಕತೆ ನನಗಿಲ್ಲ. ಕಲಿಸುವ ಅವಶ್ಯಕತೆ ನನಗಿದೆ. ಲೇ ಧರ್ಮ, ಇದು ನ್ಯಾಯವಂತವರು ಬಾಳಿದವರು. ಇಲ್ಲಿ ಧರ್ಮದ ಕೆಲಸಕ್ಕೆ ಸದಾ ಇರುವುದು ನನ್ನ ಸಮ್ಮತಿ. ಹತ್ತು ಮೀರಿ ಮಾತನಾಡಿದರೆ ಈ ನನ್ನ ಕೊಟ್ಲಿಯಿಂದಲೇ ನಿನಗೆ ಅವನತಿ. ವಿಕ್ರಮ್, ಈ ಧರ್ಮನಿಗೆ ಅವನತಿ ಬಯಸಿದ ಗಂಡುಗಳು ಗುಂಡಿ ನೆಟ್ಟು ತಿಂದು ಗುಂಡಿ ಸೇರುತ್ತಾಯ್ತು. ಹೆಚ್ಚು ಹೊತ್ತಿನಿಲ್ಲದೆ ಹೊರಡು, ಇಲ್ಲವಾದರೆ ತೆರಬೇಕಾಗುತ್ತದೆ ಬಂದೂಕು. ಸಿರಿಧಾನ್ಯಗಳ ಉಂಡ ಸರದಾರ ಬೈ
ಕೊಟ್ಟಿ ನಿನ್ನ ರುಂಡವನ್ನು ಚೆಂಡಾಡಿ ಬೀಳ್ತದೆ. ಯಾಕಂದ್ರೆ ಇದು ಧರ್ಮವಂತವರ ನಾಳುವ ಪರಶುದೆ ಪಡೆದ ಪರಶುರಾಮ ಪರಶುರಾಮನ ಕೊಟ್ಟೆ. ಪರಶುರಾಮನ ಕೊಡ್ಲೆ ಕೊಟ್ಲೆ ಹಿಡಿದ ಮಾತ್ರಕ್ಕೆ ನೀನಾಗಲಾರೆ ಪರಶುರಾಮ. ಹೇ ವಿಕ್ರಮ್, ಬಾಯಿ ಮುಚ್ಚಿಕೊಂಡು ನನ್ನ ಮನೆ ಖಾಲಿ ಮಾಡು. ಈ ಮನೆಯನ್ನ ಖಾಲಿ ಮಾಡ್ಬೇಕಾಗಿರೋದು ಅವರೆಲ್ಲ ನೀವು. ಯಾಕೆಂದ್ರೆ ಈ ಮನೆ ನನ್ನದು. ಹೋಗುತ್ತೇನೆ ಮನ, ಹೋಗುತ್ತೇನೆ. ಹೇ ವಿಕ್ರಮ್, ಈ ಅವಮಾನದ ಸೇಡಿಗೆ ಇಷ್ಟರಲ್ಲಿ ನೀನು ಬೆಲೆ ತೆತ್ತುವೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವ ಪ್ರಾಣವನ್ನ ಕಾಪಾಡಿ ನಿಮಗೆ ನನ್ನ ಕೃತಜ್ಞತೆ. ಇದೇನೇ ಯಮನ, ನನ್ನ ಬಾಳ ಸಂಗಾತಿಯಾಗಿರುವ ನಿನಗೆ ರಕ್ಷಣೆ ಕೊಡುವುದು ನನ್ನ ಧರ್ಮವಲ್ಲವೇ? ನನ್ನೊಳಗೆ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು ಸಿಹಿ ಮುತ್ತಿನ ಕಾಡಿಗೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಡಿಗೆ ಓ ನೀ ಬಾರೆ ನನ್ನ ಸನಿಹಕ್ಕೆ. ಬೆಳಕಾಗಿ
love you. ಸಿಹಿ ಮುತ್ತಿನ ಕಾಡಿಗೆ ಸಿಹಿ ಬಾಳೆಹಣ್ಣ ಸವಿಗಳಿಗೆ ಆ ಸುಖದಿಂದ ಬಾಳಪ್ಪ. ವಿಕ್ರಮ ಎಲ್ಲ ವಿಷಯವನ್ನು ಹೇಳಿದ್ದಾನೆ. ನನ್ನ ತಮ್ಮನನ್ನು ಮದುವೆಯಾಗಲು ಒಪ್ಪಿಗೆ ಇದೆ ತಾನೆ? ನೀನೇನ್ ಎದುರು ಬಿಡುವ ನಿಮ್ಮ ಮಾವ ಧರ್ಮ ಅಂದ್ರ ನಾನ್ ಹುಡುಕಿರ್ತೇನೆ ಏ ಬಸ್ಯ ಅಲ್ಲಿ ಬರಕತ್ತ ಅನ್ನೋ ಧರ್ಮ ಹೋಗಲ್ ನನ್ ಮಗ ವಾ ಎದುರು ಓಡಕ ನೋಡು ಗೊತ್ತಿದೆ ಮಾವ. ವಿಕ್ರಮ ಹೂವಿನ ಹಾರ ಹಾಕು ವಿಕ್ರಮ. ಬಡತನವಿರಲಿ ಸಿರಿತನವಿರಲಿ ಒಬ್ಬರನ್ನೊಬ್ಬರು ಹೊಂದಿಕೊಂಡು ಜೀವನ ಮಾಡಿ. ವಿಕ್ರಮ ಸತಿಯ ಸಂಸಾರದ ಜ್ಯೋತಿ ಇದ್ದಂತೆ ಈ ಗಂಡನ ಮನೆಯ ಕತ್ತಲನ್ನೇ ಓಡಿಸಿ ಬೆಳಕು ಚೆಲ್ಲುವ ಭಾಗ್ಯ ದೇವತೆಯಾಗಿ ಬಾಳು. ಆಯ್ತು ಮಾವ. ರಂಟಿ ರಾಮಣ್ಣನ ಮನೆತನಕ್ಕೆ ತಕ್ಕ ಸೊಸೆಯಾಗಿ ನಾನು ಬಾಳ್ತೀನಿ ಮಾವ. ತುಂಬ ಸಂತೋಷ ತಾಯಿ. ವರ್ಷ ತುಂಬರೊಳಗೆ ಅವಳಿ ಜೋವಳಿ ಮಕ್ಕಳಿಗೆ ತಾಯಿ ಆಗಿರಿ. ಇದೇ ಸಂತೋಷದ ಗಂಡನ ಹೆಸರು ಒಡಬಿಟ್ಟು ಹೇಳು ಹೊರತಾಯಿ ರವಿ ಹಿಟ್ಟಿನ ದೋಸೆ ಟೀ ಕಾಫಿ ಸೋಸಿ ಕುಡಿ ಕುಡಿ ಅಂದ್ರೆ ತಡಿ ತಡಿ ಅಂತಾರೆ ನಮ್ಮ ವಿಕ್ರಮರಾಯ. ವಿಕ್ರಮಣ ಇವಾಗ ನಿನ್ ಪಳ್ಳೆ ಬಂತಪ್ಪ ಅವ ಸಾಕನ್ ಹೆಸರು ಒಡಬಿಟ್ಟು ಹೇಳಿ ನಾವು ಒಟ್ಟು ಕೇಳ್ತಾ ಇದ್ವಿ. ಅಕ್ಕಿ ಮ್ಯಾಲ ಸಗಣಿ ಗಾಡಿ ಮೇಲೆ ಸಗಣಿ ಅಕ್ಕಿ ಮೇಲೆ ಅಕ್ಕಿ ಸಗಣಿ ಗಾಡಿ ಮೇಲೆ ತಗಣಿ ಅಕ್ಕಿ ಸಗಣಿ ಗಾಡಿ ಮೇಲೆ ತಗಣಿ ತಿಕ್ಕಿ ನೋಡಂದ್ರ ನೆಕ್ ನೋಡ್ತಾಳ ನನ್ನ ಯಮನ. ವಿಕ್ರಮ ಯಮುನವನ್ನು ಕರೆದುಕೊಂಡು ಬಾ. ನಾ ಮುಂದೆ ಹೋಗಿ ಆರತಿಯ ಸ್ವಾಗತಕ್ಕೆ ಸಿದ್ಧತೆ ಮಾಡುತ್ತೇನೆ. ಬಸ್ಸು ಮುತ್ತು ಬನ್ನಿ ಹೋಗೋಣ. ಹೋಗೋಣ. ಯಮನ ಇಂದು ಹಾರಿತು ಮದುವೆಯ ಗಾಳಿಪಟ, ಚಿಂತೆಗಳೆಲ್ಲ ಧೂಳಿಪಟ, ಹೃದಯ ತೆರೆದರೆ ಪ್ರೇಮ ಪುಟ, ನಿನ್ನ ನೆನಪುಗಳೇ ನನಗೆ ಸಿಹಿಯೂಟ. ನೋಡಿ, ಈ ನಮ್ಮ ಹೃದಯಗಳ ಬಳಿ ನಮ್ಮ ಬಾಹುವಿನ ಬಳಿ ನಮ್ಮಿಬ್ಬರ ಜೊತೆಯಾಗಿ ಸೇರಿ ಆಡಿದ್ರೆ ಹಾಲು ಸಕ್ಕರೆ ಸವಿಯುತ್ತದೆ. ಸಂಗಾತಿಯೇ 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 ಮಲ್ಲಿಗೆ ನೀ ಬಳಿಗ ಮೆಲ್ಲಗೆ ನಗುವ ಮಲ್ಲಿಗೆ ನೀ ಬಳಿಗ ಮೆಲ್ಲಗೆ ನೀವೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ ನೀವೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ